important glands we are discussing now, that is the pineal gland. Okay, so after completion of pituitary gland. So pituitary gland, yesterday only I given the one complete idea about that. Yeah, pituitary gland is commonly showing two lobes, that is called anterior adenohypophysis and posterior neurohypophysis. So anterior adenohypophysis, it is having the two lobes are there again, that is called pars distalis, pars intermedia. And yesterday I given the conclusion of completely given the points of even pars intermedia also secreted one more hormone. What is the name? MSH, melanocyte stimulating hormone. The melanocyte stimulating hormone, they can stimulate that one melanocytes of our skin to produce which pigment? Melanin. So the melanin pigment is protecting our skin from UV rays. Okay, now sun rays in the protect madute. So that's why if you are go to the bright sunlight, our skin will be dark agute, means what? Okay, now so black agute, karan indre ide reason. Andre they are protecting that one the skin. Okay. And if you are come to that one again, dark region ye bandakshana yenagutepa totally matte our skin color we can get back. Why? Because MSH hormone is secretion decrease agute. If the MSH hormone secretion decrease aitandre, melanocytes cannot produce more amount of the which one, melanin pigment. Idu yesterday finished, you know. Okay na, so that's why I can't repeat. And today class pineal gland, it is also called epiphyseal cerebri anta kerithana, meaning epi means what? Upon. Correct. So upon that one, the okay brain, it is commonly present. Okay, now it is located above the cerebrum. Okay, now so above the brain or above the forebrain, and the helbodu above the forebrain, it is commonly present at the epiphyseal cerebri. But the pineal gland, what is the function of pineal gland? Means it secretes a hormone that is called melatonin hormone. A melatonin hormone, okay, functions, let us, we have to discuss from, okay, no, the functions of melatonin hormone. Okay, so first of all, yes, a melatonin hormone function, yes, 24 hours rhythm of our body. Now 24 hours rhythm of our body, that is nothing but sleep and wake up cycle. It is under the control of, that is melatonin. Right? Melatonin hormone evaga secrete aguto, in that time we are going to sleep. Melatonin hormone, it will be stopped, means we can wake up. Like that, the functions are under the control of this, okay, melatonin hormone. Second one, very very important, to maintain the body temperature they can maintain. You already know hypothalamus also maintain our body temperature. Okay, now so, and this pineal gland, melatonin also, and metabolism. So metabolism meaning, that is called carbohydrate metabolism, lipid metabolism, and protein metabolism is also regulated by this pineal gland. Okay, next one, yes, menstrual cycle also regulated by this hormone, melatonin hormone. Okay, last one is called defense capability. Means what? It is also helpful for immune response. Immune response, and already we discussed in the human health and diseases. Correct? Immunity nalli, and this pineal gland, melatonin hormone secretion also important. Because it is also stimulating the WBC cells. That's why it is also helpful for what? Defense capability. Question in kodtara gotha, which one is not the function of pineal gland anta kodtara, which one is not the functioning of pineal gland hormone? Avaga what is the hormone function, you have to remember. Okay na, but it is promoting any RBC formation. Era RBC formation ni promote madutta illa, option iruttappa. Understood? First 3 option alli 3 points irutte, but fourth option alli matra RBC formation. But RBC formation idenu support madalara. Only they can supporting that one 24 hours rhythm of our body temperature, metabolism, menstrual cycle, and defense capability also means what? It is also protecting our body against that one, the pathogens. Okay, now because it is also helpful in the immune response, but it not directly involved in that. It is activating that one, the WBC cells, and the helbodu. Okay, so that's why it is having the defense capability. Ega menstrual cycle
mainly females nalli menstrual cycle is also under the control of this hormone only. Iga metabolism, I already said metabolism andre totally all food material, okay na? So digestion aabodu, even utilization aabodu, even assimilation aabodu, ivella seri metabolism anta karithra. Arthaita digestion, absorption and assimilation. And assimilation andre meaning gotta? Utilization of the digested food for growth. ಓಕೆ ನಾ ಆರ್ ಮೆಟಬಾಲಿಕ್ ಆಕ್ಟಿವಿಟೀಸ್ ಈಸ್ ಕಾಲ್ ಅಸಿಮಿಲೇಷನ್. ಇವೆಲ್ಲ ಕಂಟ್ರೋಲ್ ಮಾಡಿದಂದ್ರೆ ಅದೇ ಮೆಟಬಾಲಿಸಮ್ ಅಂತ ಕರಿತೀರಾ. ಅಂಡರ್ಸ್ಟ್ಯಾಂಡ್ ಎಲ್ಲಿನೂ ಈ ಮೆಟಬಾಲಿಸಮ್ ಅಂತ ಬಂದಿದ್ರೆ ಇವೆಲ್ಲ ತಿಳ್ಕೊಳ್ಳಿ. ಗಾಟ್ ದಿ ಕ್ಲಾರಿಟಿ ಸ್ಟೂಡೆಂಟ್ಸ್? ಇದ್ರ ಈಗ ಪೀನಿಯಲ್ ಗ್ಲ್ಯಾಂಡ್ ಸಿಕ್ರೇಷನ್ ಹೈಪೋ ಆ್ಯಂಡ್ ಹೈಪರ್ ಅಂತ ಏನಿಲ್ಲ, ಓಕೆನಾ? ಇದರಲ್ಲೇನು ಡಿಫಿಷಿಯನ್ಸ್ ಏನು ಬರಲ್ಲ. ಓಕೆ, ಸೊ ದಿಸ್ ಈಸ್ ಅಬೌಟ್ ಆ ಪೀನಿಯಲ್ ಗ್ಲ್ಯಾಂಡ್. ಬಟ್ ಸಮ್ಟೈಮ್ಸ್ ಪೀನಿಯಲ್ ಗ್ಲ್ಯಾಂಡ್ ಇಸ್ ಇಫ್ ಯು ಆರ್ ಕಂಪ್ಲೀಟ್ಲಿ ಪ್ರೆಸೆಂಟ್ ಇನ್ ದ ಸ್ಟ್ರೆಸ್ ಕಂಡೀಷನ್, ಇನ್ ದ ಟೈಮ್ ವಿ ಆರ್ ನಾಟ್ ಗೋಯಿಂಗ್ ಟು ಸ್ಲೀಪ್ ಪ್ರಾಪರ್ಲಿ, ಈ ಸ್ಟ್ರೆಸ್ ಕಂಡೀಷನ್ನಲ್ಲಿ ಈ ಪೀನಿಯಲ್ ಗ್ಲ್ಯಾಂಡ್ ಕೆನಾಟ್ ಸಿಕ್ರೀಟ್ ಮೆಲಟೋನಿನ್ ಹಾರ್ಮೋನ್. ಅದಕ್ಕೆ ಇನ್ ದ ಟೈಮ್ ಸ್ಲೀಪ್ಲೆಸ್ನೆಸ್ ಅಂತ ಕರಿತಿಲ್ಲ, ಸ್ಲೀಪ್ಲೆಸ್ನೆಸ್. ಈ ಸ್ಲೀಪ್ಲೆಸ್ನೆಸ್ಗೆ ಕಾರಣ ಆಲ್ಸೋ ಈ ಪೀನಿಯಲ್ ಗ್ಲ್ಯಾಂಡ್ ಸಿಕ್ರೇಷನ್. ಯಾಕೆಂದರೆ ಪೀನಿಯಲ್ ಗ್ಲ್ಯಾಂಡ್ ಇಫ್ ಯು ಆರ್ ಸಫರಿಂಗ್ ಫ್ರಮ್ ಸ್ಟ್ರೆಸ್ ಕಂಡೀಷನ್ ಆ್ಯಂಡ್ ಇಟ್ ಕೆನಾಟ್ ಸಿಕ್ರೀಟ್ ಮೆಲಟೋನಿನ್, ಇಫ್ ದೇ ಆರ್ ನಾಟ್ ಸಿಕ್ರೀಟ್ ಮೆಲಟೋನಿನ್ ಮೀನ್ಸ್ ವಿ ಆರ್ ನಾಟ್ ಗೆಟ್ ಸ್ಲೀಪ್. ಗಾಟ್ ದ ಕ್ಲಾರಿಟಿ ಸ್ಟೂಡೆಂಟ್ಸ್? ಓಕೆನಾ? ಸೊ ದಟ್ಸ್ ವೈ ಮೈಂಡ್ ಪೀಸ್ಫುಲ್ ಆಗಿರೋಕ್ಕೆ ಟ್ರೈ ಮಾಡಿ. ಯಾಕೆನಾ ಸ್ಟ್ರೆಸ್ ಇದ್ದರೆ ಓಕೆ, ಆಫೀಸ್ವರೆಗೆ ಸ್ಟ್ರೆಸ್ ಇದ್ದರೆ, ಇಲ್ಲಿ ಕೆಲಸ ಮಾಡ್ತಿರೋ ಅಲ್ಲಿವರೆಗೆ, ಮತ್ತೆ ಮನೆ ಬಂದ ತಕ್ಷಣ ಎಸ್, ಅದೆಲ್ಲ ಅವಾಯ್ಡ್ ಮಾಡಿ ಜಸ್ಟ್ ವಿ ಹ್ಯಾವ್ ಟು ಕಂಪ್ಲೀಟ್ಲಿ ಪ್ರೆಸೆಂಟ್ ಇನ್ ಎ ಪೀಸ್ಫುಲ್ ಕಂಡೀಷನ್. ದೆನ್ ಓನ್ಲಿ ವಿ ಕ್ಯಾನ್ ಸರ್ವೈವ್ ಅಪ್ ಟು ಅಂಟಿಲ್ ಡೆತ್. ಓಕೆನಾ? ಇಲ್ಲಾಂದರೆ ಬೇಗ ಡೆತ್ ಅಲ್ವಾ? ಅಟ್ಲೀಸ್ಟ್ ಒಂದು 60 ಇಯರ್ಸ್ ಬದುಕಬೇಕು ತಾನೆ, ಮಿನಿಮಮ್ 60 ಇಯರ್ಸ್. ಅಬ್ಬು, ದುರಾಸ ಅಂತ ಹೇಳ್ತೀರಾ? 50 ಇಯರ್ಸ್. ಓಕೆನಾ? ಸೊ ದ್ಯಾಟ್ ಈಸ್ ಅಬೌಟ್. ಓಕೆ, ಎನಫ್ ರಾ. ನೆಕ್ಸ್ಟ್ ಒನ್, ಥೈರಾಯ್ಡ್ ಗ್ಲ್ಯಾಂಡ್. Next one is we are discussing thyroid gland. So very very important students, thyroid gland, it is the largest endocrine gland that is called thyroid gland. Largest endocrine, not gland, endocrine gland important. But which one is the largest gland? Liver. Okay, no? But endocrine nal matra thyroid. Okay, next one, where it is located? It is located around the trachea. Around the trachea. Below the pharynx. Below the larynx. Larynx andre gotalva? Voice box. Voice box kelagade, okay na? Surrounding of the trachea and thyroid gland is situated. How many lobes are there? 2 lobes are commonly present. And these lobes are connected by a flap-like connective tissue. Connective tissue is there. Connective tissue gene sirappa? Isthmus anta kiritra, that is called isthmus. Is a flap like connective tissue is present. Okay, so if you want, okay, I can draw this one diagram. This is called larynx region. Ego larynx, this is the larynx, and this is called trachea. Ego trachea indane ego illinda. So that is about the gland is present. It looks like a butterfly like structure. So H shaped structure andrenu helbodu. Okay, and this is about the ventral ee side irutte. Okay na? Ventral side. And this is about dorsal size. Idu ventral namma body ge ventral andre yavudu? This one. Okay na? So that is the next one. So this is called isthmus. This is part is called isthmus. So 2 lobes are there, matte ee 2 lobes. This is the largest endocrine gland. The thyroid gland is consist of what? It is consist of which one? Follicle cells. Follicle cells are there, plus stroma tissue also present. 2 types of the tissue is present. But literally, which one is called endocrine part? Follicular cells. These follicular cells say they can produce that one. They can secrete the which one? The hormones. The hormones are commonly 2 types of the hormones are there. That is called the mass T3 hormone, and second one is called T4 hormone. T3 and T4 hormone. Idralli T3 full form gotalla? Triiodothyronin. Okay na? Yes, tetraiodothyronin. But idralli which one is called thyroxin? Which one is called thyroxin, do you know? T4 is also called thyroxin. Okay, na? This is called thyroxin. Nimge gothara? T3 hormone, T4 hormone, they can secreted in which ratio, do you know?
that is called 1:4 ratio they can produce wrong. Very, very important students. In 1:4 ratio, andre, compared to T3 and T4 only more producing, compared to T3, T4 is more secretion. But T3 and T4 hormonally, which one is active, you know? T3 ne active. It is only active. So active hormone andre, that is called T3 hormone. Okay? So very, very important. Next one, T4 hormone. T4 hormone is converted to T3. Is converted to T3, okay, in liver and kidney. Kidney nalli, liver nalli, T4 hormone, T3 ge convert agutte. Yakandre T3 is active, you know. So active hormone ge convert agutte. This is about the one of the extra point regarding about T3 and T4 hormones. Understood, students? T3 andre triiodothyronin, idu T4 andre tetraiodothyronin. Andre idu ಹೋದ ತಕ್ಷಣ ಒಂದು ಪಾಯಿಂಟ್ ಗುರು ನೆನಪಾಗ್ತಿದೆ. ಏನು ನೆನಪಾಗ್ತಿದೆ ಅಂದರೆ ಎಸ್, ಥೈರಾಯ್ಡ್ ಹಾರ್ಮೋನ್ ಕೆಲಸ ಮಾಡಬೇಕಂದ್ರೆ ಕಮಾಂಡ ವಿಚ್ ಎಲಿಮೆಂಟ್ ಈಸ್ ರಿಕ್ವೈರ್ಡ್? ಅಯೋಡಿನ್. ಸೊ ಅಯೋಡಿನ್ ಈಸ್ ಒನ್ ಆಫ್ ದಿ ಇಂಪಾರ್ಟೆಂಟ್ ಎಲಿಮೆಂಟ್ ಫಾರ್ ಫಂಕ್ಷನಿಂಗ್ ಆಫ್ ದಿ ಥೈರಾಯ್ಡ್ ಗ್ಲ್ಯಾಂಡ್. ಅದಕ್ಕೆ ಗೌರ್ಮೆಂಟ್ ಈಸ್ ಸ್ಟ್ರಿಕ್ಟ್ಲಿ ಇನ್ಸಿಸ್ಟೆಡ್ ಟು ಆಲ್ ಸಾಲ್ಟ್ ಕಂಪನೀಸ್ ಟು ಆ್ಯಡ್ ದಟ್ ಒನ್ ದ ವಿಚ್ ಒನ್ ಅಯೋಡಿನ್. ಯಾಕೆಂದರೆ ಪೂರ್ ಪೀಪಲ್ ಇಂದ ರಿಚ್ ಪೀಪಲ್ ವರೆಗೆ ಎವ್ರಿಬಡಿ ಈಸ್ ಕಂಪ್ಲೀಟ್ಲಿ ಯೂಸ್ ದ ಸಾಲ್ಟ್ ಇನ್ ದೇರ್ ಮೇಕಿಂಗ್ ಆಫ್ ದಿ ಫುಡ್. ಕರೆಕ್ಟ್ ಆ ಮೇನ್ಲಿ ಪೂರ್ ಪೀಪಲ್ ಆರ್ ದೇ ನಾಟ್ ಅಟ್ ಆಲ್ ಬೈಯಿಂಗ್ ದ ಫ್ರೂಟ್ಸ್ ಬಿಕಾಸ್ ಫ್ರೂಟ್ಸ್ನಲ್ಲಿ ಗುಡ್ ಅಮೌಂಟ್ ಆಫ್ ಅಯೋಡಿನ್ ಇಸ್ ದೇರ್ ಬಟ್ ಅಟ್ ಲೀಸ್ಟ್ ದೆ ಕ್ಯಾನ್ ಯೂಸ್ ದಟ್ ಒನ್ ದ ಸಾಲ್ಟ್ ಆರ್ ನಾಟ್. ಅದಕ್ಕೆ ಸಾಲ್ಟ್ನಲ್ಲಿ ಮೇನ್ಲಿ ಅಯೋಡಿನ್ ಕಂಪಲ್ಸರಿ ದೇ ಶುಡ್ ಆ್ಯಡ್. ಈ ಅಯೋಡೈಸ್ಡ್ ಸಾಲ್ಟ್ ಇಫ್ ದೇ ಕ್ಯಾನ್ ಯೂಸ್ಡ್ ಮೀನ್ಸ್ ವಾಟ್? ಓಕೆ, ದೇ ಕ್ಯಾನ್ ಗೆಟ್ ದಟ್ ಒನ್ ದ ಅಯೋಡಿನ್. ಈ ಅಯೋಡಿನ್ ಚೆನ್ನಾಗಿದ್ದರೆ ಮೀನ್ಸ್ ಅಯೋಡಿನ್ ಅವೈಲಬಿಲಿಟಿ ಚೆನ್ನಾಗಿದ್ದರೆ ಥೈರಾಯ್ಡ್ ಗ್ಲ್ಯಾಂಡ್ ಈಸ್ ಪರ್ಫೆಕ್ಟ್ಲಿ ವರ್ಕ್ ಆ್ಯಂಡ್ ಥೈರಾಯ್ಡ್ ಗ್ಲ್ಯಾಂಡ್ ಕ್ಯಾನ್ ಸಿಕ್ರೀಟ್ ದಟ್ ಒನ್ ದ ಬೋತ್ ಟೂ ಹಾರ್ಮೋನ್ಸ್ ಫ್ರಾಮ್ T3 ಆ್ಯಂಡ್ T4 ಹಾರ್ಮೋನ್ಸ್ ಆರ್ ಬೋತ್ ಆರ್ ಸಿಕ್ರೀಟೆಡ್ ಪ್ರಾಪರ್ಲಿ. ಓಕೆ ಸ್ಟೂಡೆಂಟ್ಸ್, ಮತ್ತು ಥೈರಾಯ್ಡ್ ಗ್ಲ್ಯಾಂಡಿಂದ ಈ T3 ಆಗ್ಬೋದು T4 ಹಾರ್ಮೋನ್ ಸಿಕ್ರೀಟ್ ಆಗಬೇಕಂದ್ರೆ ಕಮಾಂಡ್ ಪಿಟ್ಯುಟರಿ ಗ್ಲ್ಯಾಂಡಿಂದ ಒಂದು ಹಾರ್ಮೋನ್ ಸಿಕ್ರೀಟ್ ಆಗಬೇಕಂತ ಹೇಳಿದೆ. ಏನದು? DSH, ಥೈರಾಯ್ಡ್ ಸ್ಟಿಮ್ಯುಲೇಟಿಂಗ್ ಹಾರ್ಮೋನ್. ಥೈರಾಯ್ಡ್ ಸ್ಟಿಮ್ಯುಲೇಟಿಂಗ್ ಹಾರ್ಮೋನ್, ಇಫ್ ದೇ ಕ್ಯಾನ್ ಸ್ಟಿಮ್ಯುಲೇಟ್ ದ ಥೈರಾಯ್ಡ್ ಗ್ಲ್ಯಾಂಡ್ ಓನ್ಲಿ, ಥೈರಾಯ್ಡ್ ಕ್ಯಾನ್ ಕೇಬಲ್ ಟು ಸಿಕ್ರೀಟ್ ದೀಸ್ ಟು ಹಾರ್ಮೋನ್ಸ್ ಫ್ರಾಮ್ T3 ಆ್ಯಂಡ್ T4. ಈಗ ಲೆಟ್ ಅಸ್ ವಿ ಹ್ಯಾವ್ ಟು ಡಿಸ್ಕಸ್ ಅಬೌಟ್ ವಾಟ್ ಈಸ್ ಅ ಫಂಕ್ಷನ್ ಆಫ್ ದಿ ಓಕೆ ಥೈರಾಯ್ಡ್ ಗ್ಲ್ಯಾಂಡ್. ಬಟ್ ಒನ್ ಮೋರ್ ಇಂಪಾರ್ಟೆಂಟ್ ಥಿಂಗ್, ಫೊಲಿಕ್ಯುಲರ್ ಸೆಲ್ಸ್ ಆ್ಯಂಡ್ ಸ್ಟ್ರೋಮಾ ಸೆಲ್ಸ್. ಫೊಲಿಕ್ಯುಲರ್ ಸೆಲ್ಸ್ ಈಸ್ ಪ್ರೆಸೆಂಟ್ ಇನ್ ದ ಪೆರಿಫರಲ್ ಪಾರ್ಟ್ ಆಫ್ ದಿ ಥೈರಾಯ್ಡ್, ಬಟ್ ಸ್ಟ್ರೋಮಾ ಈಸ್ ಪ್ರೆಸೆಂಟ್ ಇನ್ ದ ಇನ್ನರ್ ಸೈಡ್. ಬಟ್ ಈ ಫೊಲಿಕ್ಯುಲರ್ ಸೆಲ್ಸ್ ಜೊತೆಗೆ ಇನ್ನೊಂದು ಆಲ್ಸೋ ದೇರಾ, ದಟ್ ಈಸ್ ಕಾಲ್ ಪ್ಯಾರಾ ಫೊಲಿಕ್ಯುಲರ್ ಸೆಲ್ಸ್ ಆಲ್ಸೋ ಪ್ರೆಸೆಂಟ್. ವೆರಿ ಇಂಪಾರ್ಟೆಂಟ್ ಸ್ಟೂಡೆಂಟ್ಸ್, ಪ್ಯಾರಾಫೊಲಿಕ್ಯುಲ್ ಸೆಲ್ಸ್ ಅಂತ ಕೇಳ್ತೀರಾ. ಈ ಪ್ಯಾರಾಫೊಲಿಕ್ಯುಲ್ ಸೆಲ್ಸ್ ಪ್ರೆಸೆಂಟ್ ಅರೌಂಡ್ ದಟ್ ಒನ್ ದ ಫೊಲಿಕ್ಯುಲ್ ಸೆಲ್ಸ್. ಈ ಪ್ಯಾರಾಫೊಲಿಕ್ಯುಲ್ ಸೆಲ್ಸ್ ಇಸ್ ಆಲ್ಸೋ ಸಿಕ್ರೀಟ್ಸ್ ಎ ಹಾರ್ಮೋನ್, ದಟ್ ಈಸ್ ವಾಟ್ ವಿ ಕ್ಯಾನ್ ಕಾಲ್ ಅ ಥೈರೋಕ್ಯಾಲ್ಸಿಟೋನಿನ್ ಅಂತ ಕರಿತೀರ. ಥೈರೋಕ್ಯಾಲ್ಸಿಟೋನಿನ್ ವೆರಿ ವೆರಿ ಇಂಪಾರ್ಟೆಂಟ್. ಆ ಪ್ಯಾರಾಫೊಲಿಕ್ಯುಲರ್ ಸೆಲ್ಸ್ ಆಫ್ ಥೈರಾಯ್ಡ್ ಗ್ಲ್ಯಾಂಡ್, ಇಟ್ ಸಿಕ್ರೀಟ್ಸ್ ಎ ಹಾರ್ಮೋನ್ ಇಸ್ ಕಾಲ್ ಥೈರೋಕ್ಯಾಲ್ಸಿಟೋನಿನ್. ಶಾರ್ಟ್ಕಟ್ಲಿ ವಿ ಕ್ಯಾನ್ ಕಾಲ್ TCT ಅಂತ ಕರಿತೀರ. ವಾಟ್ ಈಸ್ ಅ ಫಂಕ್ಷನಿಂಗ್ ಆಫ್ TCT? TCT ಫಂಕ್ಷನ್ ಏನಂದರೆ, ಇಟ್ಸ್ ಅ ಫಂಕ್ಷನ್ ಈಸ್ ದೇ ಆರ್ ಮೇನ್ಲಿ ರೆಗ್ಯುಲೇಟ್ ದ ಕ್ಯಾಲ್ಶಿಯಂ ಲೆವೆಲ್ ಇನ್ ದ ಬ್ಲಡ್. ಸೊ ಹೆಂಗೆ ರೆಗ್ಯುಲೇಟ್ ಮಾಡುತ್ತಂದರೆ, ಇಟ್ ಈಸ್ ದ ಒನ್ ಆಫ್ ದಿ ಹೈಪೋಕ್ಯಾಲ್ಸಿಮಿಕ್ ಹಾರ್ಮೋನ್ ಅಂತ ಕೇಳ್ತೀರ. ವೆರಿ ವೆರಿ ಇಂಪಾರ್ಟೆಂಟ್, ಹೈಪೋಕ್ಯಾಲ್ಸಿಮಿಕ್ ಹಾರ್ಮೋನ್ ಅಂದರೆ ದೇ ಆರ್ ಡಿಕ್ರೀಸಿಂಗ್ ದ ಕ್ಯಾಲ್ಶಿಯಂ ಲೆವೆಲ್ ಇನ್ ದ ಬ್ಲಡ್. ಆಯ್ತಾ ಸ್ಟೂಡೆಂಟ್, ಸಪೋಸ್ ಇಫ್ ಯು ಆರ್ ಟೇಕ್ ದ ಎಕ್ಸೆಸಿವ್ ಕ್ಯಾಲ್ಶಿಯಂ ಸಮಾನ್ ಕಮಾನ್ ಕ್ಯಾಲ್ಶಿಯಂ ಫುಡ್, ಮೀನ್ಸ್ ಕ್ಯಾಲ್ಶಿಯಂ ಈಸ್ ಪ್ರೆಸೆಂಟ್ ಇನ್ ದ ವಿಚ್ ಟೈಪ್ ಆಫ್ ಫುಡ್? ಯಾವ ಫುಡ್ನಲ್ಲಿ ಕ್ಯಾಲ್ಶಿಯಂ? ಮಿಲ್ಕ್ನಲ್ಲಿ ಕ್ಯಾಲ್ಶಿಯಂ. ಗುಡ್ ಅಮೌಂಟ್ ಈಸ್ ದೇರಾ? ಅಂಡರ್ಸ್ಟುಡ್. ಹಿಂಗ ಎಲಾಂಗ್ ವಿತ್ ಮಿಲ್ಕ್ ಅದರ್ ಫ್ರೂಟ್ಸ್ನಲ್ಲಿ ಆಲ್ಸೋ ಕಂಪ್ಲೀಟ್ಲಿ ಯು ಕ್ಯಾನ್ ಗೆಟ್ ದ ಸಫಿಷಿಯಂಟ್ ಕ್ಯಾಲ್ಶಿಯಂ. ಕರೆಕ್ಟ್ ಸ್ಟೂಡೆಂಟ್ಸ್, ಮತ್ತು ಈ ಕ್ಯಾಲ್ಶಿಯಂ ಸಮಟೈಮ್ಸ್ ಎಕ್ಸೆಸಿವ್ ನಾವು ತೊಗೊಂಡಂದ್ರೆ ಅಷ್ಟು ಬೇಕಾಗಿಲ್ಲ ನಮಗೆ, ಅದಕ್ಕೆ ಬ್ಲಡ್ನಲ್ಲಿ ಕ್ಯಾಲ್ಶಿಯಂ ಲೆವೆಲ್ ಇನ್ಕ್ರೀಸ್ ಆಗುತ್ತೆ. ಆ ಟೈಮ್ನಲ್ಲಿ ಇಮ್ಮಿಡಿಯೇಟ್ಲಿ ದೇ ಕ್ಯಾನ್ ರಿಮೂವ್ ದಟ್ ಒನ್ ದ ಕ್ಯಾಲ್ಶಿಯಂ, ಎಕ್ಸೆಸಿವ್ ಕ್ಯಾಲ್ಶಿಯಂ ಫ್ರಮ್ ದ ಬ್ಲಡ್. ಓಕೆ, ಸೊ ಆ ಎಕ್ಸೆಸಿವ್ ಕ್ಯಾಲ್ಶಿಯಂ ಎಲ್ಲಿ ಹೋಗುತ್ತೆ ಅಂದರೆ ದೇ ಕ್ಯಾನ್ ಡಿಪಾಸಿಟೆಡ್ ಇನ್ ದ ಬೋನ್ಸ್ಗೆ ಹೋಗಿ ಡಿಪಾಸಿಟ್ ಆಗುತ್ತೆ. ಸೊ ಫೈನಲಿ ದೇ ಕ್ಯಾನ್ ರೆಡ್ಯೂಸ್ ದಟ್ ಒನ್ ದ ದ ಕ್ಯಾಲ್ಶಿಯಂ ಲೆವೆಲ್ ಇನ್ ದ ಬ್ಲಡ್. ಅದಕ್ಕೆ ಇಟ್ ಈಸ್ ಕಾಲ್ ಹೈಪೋಕ್ಯಾಲ್ಸಿಮಿಕ್ ಹಾರ್ಮೋನ್. ಇದು ಹೈಲೈಟ್ ಮಾಡ್ಕೊಳ್ಳಿ ಸ್ಟೂಡೆಂಟ್ಸ್, ಹೈಪೋಕ್ಯಾಲ್ಸಿಮಿಕ್ ಹಾರ್ಮೋನ್. ಓಕೆ, ಈವನ್ ಹೈಪೋಫಾಸ್ಫೆಟಿಕ್ ಹಾರ್ಮೋನ್ ಆಲ್ಸೋರ, ಹೈಪೋಫಾಸ್ಫೆಟಿಕ್ ಹಾರ್ಮೋನ್ ಅಂದರೆ ದೇ ಕ್ಯಾನ್ ಡಿಕ್ರೀಸಿಂಗ್ ದ ಫಾಸ್ಫರಸ್ ಲೆವೆಲ್ ಆಲ್ಸೋ ಇನ್ ದ ಬ್ಲಡ್. ಯಾಕೆಂದರೆ ಅವರ್ ಬೋನ್ಸ್ ಆರ್ ಮೇಡಪ್ ಆಫ್ ಕ್ಯಾಲ್ಶಿಯಂ ಆ್ಯಂಡ್ ಫಾಸ್ಫರಸ್. ಗೊತ್ತಾರ, ಅವರ್ ಬೋನ್ಸ್ ಆರ್ ದ ಗುಡ್ ಸೋರ್ಸ್ ಆಫ್ ದಿ ವಿಚ್ ಒನ್? ದ ಕ್ಯಾಲ್ಶಿಯಂ ಆ್ಯಂಡ್ ಫಾಸ್ಫರಸ್ ಆಲ್ಸೋ ಪ್ರೆಸೆಂಟ್.
ಕ್ಯಾಲ್ಶಿಯಂ ಆ್ಯಂಡ್ ಫಾಸ್ಫರಸ್ ಆಲ್ಸೋ ಪ್ರೆಸೆಂಟ್. ಮತ್ತು ಈ ಕ್ಯಾಲ್ಶಿಯಂ ಫಾಸ್ಫರಸ್ನ ಬ್ಲಡ್ ನಮ್ಮಲ್ಲಿ ಕಡಿಮೆ ಮಾಡುತ್ತೆ. ದಿಸ್ ಇಸ್ ಅಬೌಟ್ ದ ಓಕೆ ಥೈರೋ ಕ್ಯಾಲ್ಸ್ಟ್ರೋನಿನ್. ಬಟ್ ವಾಟ್ ಅಬೌಟ್ ದ ಫಂಕ್ಷನಿಂಗ್ ಆಫ್ T3 ಆ್ಯಂಡ್ T4 ಹಾರ್ಮೋನ್ಸ್? ಸೊ T3 ಆ್ಯಂಡ್ T4 ಹಾರ್ಮೋನ್ಸ್ ಫಂಕ್ಷನ್ ನಾವು ವಿ ಆರ್ ಡಿಸ್ಕಸಿಂಗ್. ಓಕೆ, ದ ಫಂಕ್ಷನಿಂಗ್ ಆಫ್ T3 ಆ್ಯಂಡ್ T4 ಹಾರ್ಮೋನ್ಸ್ ವೆರಿ ವೆರಿ ಇಂಪಾರ್ಟೆಂಟ್ ಆ ಸ್ಟೂಡೆಂಟ್ಸ್. ಆ್ಯಂಡ್ ಮೇನ್ಲಿ T3 ಆ್ಯಂಡ್ T4 ಹಾರ್ಮೋನ್ಸ್ ಆರ್ ಕಾಮನ್ಲಿ ಕಾಸಸ್, ಇಟ್ಸ್ ಕಾಮನ್ಲಿ ರೆಗ್ಯುಲೇಟ್ ಬೇಸಲ್ ಮೆಟಬಾಲಿಕ್ ರೇಟ್. ಬೇಸಲ್ ಮೆಟಬಾಲಿಕ್ ರೇಟ್ ಅಂತ ಕರಿತೀವಿ, ದಟ್ ಈಸ್ ಕಾಲ್ಡ್ BMR. ಬೇಸಲ್ ಮೆಟಬಾಲಿಕ್ ರೇಟ್ BMR ಅಂದರೆ ಆಲ್ ಮೆಟಬಾಲಿಸಮ್ ಓಕೆ ಕಾನ್ಸ್ಟೆಂಟ್ ಆಗಿರಬೇಕಂದ್ರೆ ದಿಸ್ ಕಂಪಲ್ಸರಿ ಥೈರಾಕ್ಸಿನ್ ಹಾರ್ಮೋನ್ ಮೀನ್ಸ್ ವಾಟ್ ದೀಸ್ ಥೈರಾಯ್ಡ್ ಹಾರ್ಮೋನ್ಸ್ ಆರ್ ಕಂಪಲ್ಸರ. ಓಕೆನಾ, ಈಗ ನೆಕ್ಸ್ಟ್ ಒನ್ ವೆರಿ ವೆರಿ ಇಂಪಾರ್ಟೆಂಟ್, ಈಗ ಇಟ್ ಈಸ್ ಸಪೋರ್ಟ್ ದಟ್ ಒನ್ RBC ಫಾರ್ಮೇಷನ್ ಅಂಡ್ ವಾಟ್ ಅಬೌಟ್ ದ ಥರ್ಡ್ ಒನ್? ಎಸ್, ಇಟ್ ಈಸ್ ಆಲ್ಸೋ ಕಂಪ್ಲೀಟ್ಲಿ ಮೆಟಬಾಲಿಸಮ್ ಸೇಮ್ ರಾ. ಇಟ್ ಈಸ್ ಆಲ್ಸೋ ಹೆಲ್ಪ್ಫುಲ್ ಫಾರ್ ಮೆಟಬಾಲಿಸಮ್ ಆಫ್ ಕಾರ್ಬೋಹೈಡ್ರೇಟ್ಸ್ ಪ್ರೋಟೀನ್ಸ್ ಆ್ಯಂಡ್ ಲಿಪಿಡ್ಸ್ ಮೆಟಬಾಲಿಸಮ್. ಆ್ಯಂಡ್ ಫೋರ್ತ್ ಒನ್ ಈಸ್ ಎಸ್ ದ ಮೇಂಟೆನೆನ್ಸ್ ಆಫ್ ವಾಟರ್ ಆ್ಯಂಡ್ ಎಲೆಕ್ಟ್ರೋಲೈಟ್ ಬ್ಯಾಲೆನ್ಸ್ ಇದ್ರ. ಸೊ ವೆರಿ ವೆರಿ ಇಂಪಾರ್ಟೆಂಟ್ ಆ ಈವನ್ ಇಟ್ ಈಸ್ ಆಲ್ಸೋ ಕಂಟ್ರೋಲಿಂಗ್ ದಟ್ ಒನ್ ದ ಮೆನ್ಸ್ಟ್ರಲ್ ಸೈಕಲ್ ಆಲ್ಸೋ ಅಂಡರ್ ದ ಕಂಟ್ರೋಲ್ ಆಫ್ ದೀಸ್ ಥೈರಾಕ್ಸಿನ್ ಹಾರ್ಮೋನ್ ಆರ್ ಥೈರಾಯ್ಡ್ ಹಾರ್ಮೋನ್ಸ್. ಓಕೆ ಸ್ಟೂಡೆಂಟ್ಸ್, ಸೊ ದೀಸ್ ಆರ್ ದ ಕಂಪ್ಲೀಟ್ ಇನ್ಫಾರ್ಮೇಷನ್ ಆಫ್ ದಿ ಥೈರಾಯ್ಡ್ ಗ್ಲ್ಯಾಂಡ್ ಪ್ಲಸ್ ದೇರ್ ಹಾರ್ಮೋನ್ ಫಂಕ್ಷನ್. ಓಕೆ ಒನ್ಸ್ ಅಗೇನ್, ಸೊ ಥೈರಾಯ್ಡ್ ಗ್ಲ್ಯಾಂಡ್ ಇಟ್ ಸಿಕ್ರೀಟ್ ದಟ್ ಒನ್ ಮೇನ್ಲಿ ಫೊಲಿಕ್ಯುಲರ್ ಸೆಲ್ಸ್ ಆಫ್ ದಿ ಥೈರಾಯ್ಡ್ ಗ್ಲ್ಯಾಂಡ್ ಸಿಕ್ರೀಟ್ ದ T3 and T4 ಬಟ್ T3 ಹಾರ್ಮೋನ್. ಓಕೆನಾ, ಟ್ರೈ ಐಡೋ ಥೈರೋನಿನ್ ಬಟ್ ಇಟ್ ಈಸ್ ವೆರಿ ಆಕ್ಟಿವ್ ಬಟ್ ಇಟ್ ಈಸ್ ಇನ್ಆಕ್ಟಿವ್ ರಾ. ಅದಕ್ಕೆ ಇನ್ಆಕ್ಟಿವ್ T4 ಈಸ್ ಕನ್ವರ್ಟಿಂಗ್ ಟು T3 ಇನ್ ದ ವಿಚ್ ಪಾರ್ಟ್ಸ್? ಲಿವರ್ ಆ್ಯಂಡ್ ಕಿಡ್ನಿ. ಇಟ್ ಇಸ್ ಸಿಕ್ರೀಟೆಡ್ ಇನ್ ದ 1:4 ರೇಷ್ಯೋ ರಾ. ಸೊ ಕಂಪೇರ್ ಟು ದ T3 T4 ಅಮೌಂಟ್ ಓನ್ಲಿ ಮೋರ್. ಅದಕ್ಕೆ T4 ಈಸ್ ಕನ್ವರ್ಟಿಂಗ್ ಟು T3. ಅಂಡರ್ಸ್ಟುಡ್? ಸೊ ಫೊಲಿಕ್ಯುಲರ್ ಸೆಲ್ಸ್ ಜೊತೆಗೆ ಪ್ಯಾರಾಫೊಲಿಕ್ಯುಲರ್ ಸೆಲ್ಸ್ ಆಲ್ಸೋ ಪ್ರೆಸೆಂಟ್ ಇನ್ ದ ಥೈರಾಯ್ಡ್ ಗ್ಲ್ಯಾಂಡ್. ಇಟ್ ಈಸ್ ಸಿಕ್ರೀಟೆಡ್ ದಟ್ ಒನ್ ಥೈರೋ ಕ್ಯಾಲ್ಸಿಟ್ರೋನಿನ್ ದಟ್ ಈಸ್ ಶಾರ್ಟ್ ಕಟ್ಲಿ ವಾಟ್ ವಿ ಕ್ಯಾನ್ ಕಾಲ್ TCT. ಇಟ್ಸ್ ಮೇನ್ಲಿ ರೆಗ್ಯುಲೇಟ್ ದ ಕ್ಯಾಲ್ಶಿಯಂ. ಬಟ್ ವಾಟ್ ಅಬೌಟ್ ದ ಎಸ್ ಫಾಸ್ಫರಸ್ ಆಲ್ಸೋ ಆ್ಯಂಡ್ T3 T4 ಹಾರ್ಮೋನ್ಸ್ ಫ್ರಾ ಮೇನ್ಲಿ ಬೇಸಲ್ ಮೆಟಬಾಲಿಕ್ ರೇಟ್ ಅಂದರೆ ಮೇನ್ಲಿ ಆಲ್ ಕಾರ್ಬೋಹೈಡ್ರೇಟ್ ಆ್ಯಂಡ್ ಲಿಪಿಡ್ಸ್ ಆ್ಯಂಡ್ ಆಲ್ ವಿಟಮಿನ್ಸ್ ಆಲ್ಸೋ ಆಲ್ ಆರ್ ಕಂಪ್ಲೀಟ್ಲಿ ಬ್ಯಾಲೆನ್ಸ್ ಆಗಿ ಮೇಂಟೈನ್ ಮಾಡುತ್ತೆ ಈ ಥೈರಾಯ್ಡ್ ಹಾರ್ಮೋನ್ ಫಂಕ್ಷನ್. ಪ್ಲಸ್ RBC ಪ್ರೊಡಕ್ಷನ್ ಆಲ್ಸೋ ಸಪೋರ್ಟ್ ಮಾಡ್ತಾರೆ. ಇದು ವೆರಿ ಇಂಪಾರ್ಟೆಂಟ್ ಆ RBC ಪ್ರೊಡಕ್ಷನ್ ಆಲ್ಸೋ ಕಂಪ್ಲೀಟ್ಲಿ. ಈಗ ನೆಕ್ಸ್ಟ್ ಒಂದು ಮೆಟಬಾಲಿಸಮ್ ಆಫ್ ಸೇಮ್ ಐ ಆಲ್ರೆಡಿ ಸೆಡ್ ಯುನೋ. ಪ್ಲಸ್ ವಾಟರ್ ಆ್ಯಂಡ್ ಎಲೆಕ್ಟ್ರೋಲೈಟ್ ಬ್ಯಾಲೆನ್ಸ್ ಇಟ್ ಈಸ್ ಆಲ್ಸೋ ಮೇಂಟೈನ್. ಯಾಕೆಂದರೆ ಸಮ್ಟೈಮ್ಸ್ ಎಕ್ಸೆಸಿವ್ ವಾಟರ್ ಆರ್ ವಾಟರ್ ಆರ್ ಫ್ಲೂಯಿಡ್ಸ್ ಆರ್ ಎಕ್ಸೆಸಿವ್ ಎವಾಪರೇಟೆಡ್ ಫ್ರಮ್ ಅವರ್ ಬಾಡಿ, ಇಮ್ಮಿಡಿಯೇಟ್ಲಿ ಥೈರಾಯ್ಡ್ ಗ್ಲ್ಯಾಂಡ್ ಆಲ್ಸೋ ರೆಸ್ಪಾಂಡ್. ಅಂಡರ್ಸ್ಟುಡ್? ಯಾಕೆಂದರೆ ನಾನು ಅಲ್ಲಿ ಹೇಳಿದೆ ಆಸ್ಮೋರಿಸೆಪ್ಟಾರ್ಸ್ ಆರ್ ಪ್ರೆಸೆಂಟ್ ಇನ್ ಅವರ್ ಬಾಡಿ. ಈಗ ಈ ಆಸ್ಮೋರಿಸೆಪ್ಟಾರ್ಸ್ನಲ್ಲಿ ಥೈರಾಯ್ಡ್ ಗ್ಲ್ಯಾಂಡ್ ಆಲ್ಸೋ ದೇರ. ಇವೆಲ್ಲ ಇಮ್ಮಿಡಿಯೇಟ್ಲಿ ದೇ ಕ್ಯಾನ್ ಫೈಂಡ್ ಔಟ್ ದಟ್ ಒನ್ ವಾಟ್ ಅಬೌಟ್ ದ ವಾಟರ್ ಲೆವೆಲ್, ವಾಟ್ ಅಬೌಟ್ ದ ಎಲೆಕ್ಟ್ರೋಲೈಟ್ ಲೆವೆಲ್ ಇನ್ ಅವರ್ ಬಾಡಿ. ಸಪೋಸ್ ವಾಟರ್ ಲೆವೆಲ್ ಕಡಿಮೆ ಆಯಿತು ಅಂತ ಅಂದ್ಕೊಂಡಂದರೆ ಇಮ್ಮಿಡಿಯೇಟ್ಲಿ ಈ ಆಸ್ಮೋರಿಸೆಪ್ಟಾರ್ಸ್ ಅಲಾಂಗ್ ವಿತ್ ದಿಸ್ ಥೈರಾಯ್ಡ್ ಗ್ಲ್ಯಾಂಡ್ ದೇ ಕ್ಯಾನ್ ಸೆಂಡ್ ಇಮ್ಮಿಡಿಯೇಟ್ಲಿ ಸಿಗ್ನಲ್ಸ್ ಟು ವಿಚ್ ಒನ್ ದ ಹೈಪೋಥಲಾಮಸ್. ಕರೆಕ್ಟಾ? ಹೈಪೋಥಲಾಮಸ್ ಇಮ್ಮಿಡಿಯೇಟ್ಲಿ ದೇ ಕ್ಯಾನ್ ಸಿಕ್ರೀಟ್ ದ ವಿಚ್ ಹಾರ್ಮೋನ್? ADH. ಕರೆಕ್ಟಾ? ADH ಹಾರ್ಮೋನ್ ಫಂಕ್ಷನ್. ವಾಟ್ ಇಸ್ ದ ಫಂಕ್ಷನ್ ಆಫ್ ADH ಹಾರ್ಮೋನ್? ಎಸ್ ಸರ್. ಓಕೆನಾ, ರೀಅಬ್ಸಾರ್ಬ್ಷನ್ ಆಫ್ ವಾಟರ್ ಆ್ಯಂಡ್ ಎಲೆಕ್ಟ್ರೋಲೈಟ್ಸ್ ಫ್ರಮ್ ವೇರ್? DCT. ಕರೆಕ್ಟಾ ಸ್ಟೂಡೆಂಟ್? ಸೊ ದಟ್ಸ್ ವೈ ಎಕ್ಸೆಸಿವ್ ಫ್ಲೂಯಿಡ್ಸ್ ಆರ್ ಲಾಸಸ್ ಫ್ರಮ್ ಅವರ್ ಬಾಡಿ ಐದರ್ ಥ್ರೂ ಸ್ವೆಟ್ಟಿಂಗ್ ಆರ್ ಎನಿಥಿಂಗ್ ಆಲ್ಸೋ. ಥ್ರೂ ಸ್ವೆಟ್ಟಿಂಗ್ ಇಫ್ ಅವರ್ ಬಾಡಿ ವಿಲ್ ಬಿ ಲಾಸ್ ಎಕ್ಸೆಸಿವ್ ಫ್ಲೂಯಿಡ್ಸ್ ಇಮ್ಮಿಡಿಯೇಟ್ಲಿ ಥೈರಾಯ್ಡ್ ಗ್ಲ್ಯಾಂಡ್ ಆ್ಯಂಡ್ ಆಸ್ಮೋರಿಸೆಪ್ಟಾರ್ಸ್ ಆಲ್ ಆರ್ ಕ್ಯಾನ್ ಫೈಂಡ್ ಔಟ್ ಆ್ಯಂಡ್ ಇಮ್ಮಿಡಿಯೇಟ್ಲಿ ದೆ ಕ್ಯಾನ್ ಸೆಂಡ್ ಟು ದ ಹೈಪೋಥಲಾಮಸ್ ಟು ರೀಅಬ್ಸಾರ್ಬ್ ದ ವಾಟರ್ ಫ್ರಮ್ ಅವರ್ ಯೂರಿನ್ ಓನ್ಲಿ. ಯೂರಿನಿಂದನೇ ವಾಟರ್ ಈ ಅಬ್ಸಾರ್ಬ್ಷನ್ ಆಗೋಕ್ಕೆ. ಓಕೆ, ಸೊ ದೆ ಕ್ಯಾನ್ ಪ್ರಮೋಟ್ ದಟ್ ಒನ್. ಸೊ ದಟ್ ಈಸ್ ಅಬೌಟ್ ಓಕೆ ಇದರ. ಅದಕ್ಕೆ ದೆ ವಿಲ್ ಮೇಂಟೈನ್ ದ ವಾಟರ್ ಆ್ಯಂಡ್ ಎಲೆಕ್ಟ್ರೋಲೈಟ್ ಬ್ಯಾಲೆನ್ಸ್ ಆಲ್ಸೋ ಇನ್ ಅವರ್ ಬಾಡಿ. ಓಕೆ, ಈಗ ಮೇನ್ ಫೀಮೇಲ್ಸ್ನಲ್ಲಿ ಥೈರಾಯ್ಡಿಸಮ್ ಈಸ್ ಕಾಮನ್ ನಂಬಡೀಸ್. ಓಕೆ, ಸೊ ದಟ್ಸ್ ವೈ ಟೇಕ್ ಕೇರ್ ಅಬೌಟ್ ದ ಆಫ್ ದಿಸ್ ಥೈರಾಯ್ಡಿಸಮ್. ಮೇನ್ಲಿ ಆ ಥೈರಾಯ್ಡಿಸಮ್ ಬಗ್ಗೆನೇ ನಾವು ಡಿಸ್ಕಸ್ ಮಾಡೋಣ. ಓಕೆ, ಬಟ್ ಒನ್ ಮೋರ್ ಪಾಯಿಂಟ್ ಈಸ್ ಮಿಸ್ ಇನ್ ದ ಪೀನಿಯಲ್ ಗ್ಲ್ಯಾಂಡ್, ದಟ್ ಈಸ್ ಕಾಲ್ ಪಿಗ್ಮೆಂಟೇಷನ್. ಏನು ಪಿಗ್ಮೆಂಟೇಷನ್? ಇಟ್ ಈಸ್ ಆಲ್ಸೋ ಹೆಲ್ಪ್ಫುಲ್ ಫಾರ್ ಪಿಗ್ಮೆಂಟೇಷನ್.
important now, because melatonin hormone, it is also secret that one. Melatonin hormone of the pineal gland, it is also secretes melanin pigment. Melanin pigment idunu produce maadute, means what, it is stimulating that one, the skin cells to producing the melanin. Adike it is also promoting the pigmentation. Got the clarity students? Idu next thyroid gland function. Basal metabolic rate and takshana four options nalli elli thyroid gland anta nu hudukobeku. BMR basal metabolic rate and takshana thyroid gland. ಈಗ ಈ ಥೈರಾಯ್ಡ್ ಗ್ಲ್ಯಾಂಡ್ ನಲ್ಲಿ ಕಮಾಂಡ ಥೈರಾಕ್ಸಿನ್ ಹಾರ್ಮೋನ್, ಅದೇ T3-T4 ಹಾರ್ಮೋನ್ ಸಿಕ್ರಿಷನ್ ಸಮಟೈಮ್ಸ್ ಲೆಸ್ ಆಗುತ್ತೆ, ಸಮಟೈಮ್ಸ್ ಮೋರ್ ಆಗುತ್ತೆ. ಸೊ ಬೇಸ್ಡ್ ಆನ್ ದೀಸ್ ಅಂಡ್ ವಿ ಕ್ಯಾನ್ ಕಾಲ್ ದ ಮ್ಯಾಸ್ ದಟ್ ಈಸ್ ಹೈಪೋ ಅಂಡ್ ಹೈಪರ್ ಥೈರಾಯ್ಡಿಸಮ್. ಲೆಟಸ್ ವಿ ಹ್ಯಾವ್ ಟು ಲರ್ನ್ ಅಬೌಟ್ ಹೈಪೋಥೈರಾಯ್ಡಿಸಮ್ ವಿ ಕ್ಯಾನ್ ಡಿಸ್ಕಸ್ ನೌ. ಹೈಪೋಥೈರಾಯ್ಡಿಸಮ್ ಮೀನಿಂಗ್ ಏನು, ವಾಟ್ ಈಸ್ ಮೀನ್ ಬೈ ಹೈಪೋಥೈರಾಯ್ಡಿಸಮ್? Yes, low secretion of thyroxine hormone. Thyroxine or thyroid hormones anta helbodu is called hypothyroidism anta kirtla. Ee hypothyroidism nalli different diseases ra. First of all cretinism ra. Yes, cretinism. ಕ್ರೆಟಿನಿಸಮ್ ಇಸ್ ಆಲ್ಸೋ ಕಾಲ್ಡ್ ಡ್ವಾರ್ಫಿಸಮ್ ಅಂತ ಕರಿತೀವಿ, ಬಟ್ ಈ ಡ್ವಾರ್ಫಿಸಮ್ಗೆ ಥೈರಾಯ್ಡ್ ಡ್ವಾರ್ಫಿಸಮ್ ಅಂತ ಕರಿತೀವಿ. ಓಕೆ, ಮೇನ್ಲಿ ಹೈಪೋಥೈರಾಯ್ಡಿಸಮ್ ಮೇನ್ಲಿ ದ ಪ್ರೆಗ್ನೆಂಟ್ ವುಮೆನ್ ಇಫ್ ಶಿ ಸಫರಿಂಗ್ ಫ್ರಾಮ್ ಓಕೆ ಹೈಪೋಥೈರಾಯ್ಡಿಸಮ್ ಇಫ್ ಶಿ ಸಫರಿಂಗ್ ಫ್ರಾಮ್ ಹೈಪೋಥೈರಾಯ್ಡಿಸಮ್ ವಾಟ್ ವಿಲ್ ಬಿ ಹ್ಯಾಪನ್ ಇನ್ ದ ಬೇಬಿ? ಓಕೆನಾ? ಯಸ್, ಮೇನ್ಲಿ it is causes that one deficiency of the which one da growth and maturation of the baby deficiency occurs. Very very important. Abnormal skin. Next one da mute and deaf. Okay, so that is called mutism anta helboda, ಪ್ಲಸ್ ಡೆಫ್ ಆಲ್ಸೋ. ಓಕೆ, ನೆಕ್ಸ್ಟ್ ಮೆಂಟಲ್ ರಿಟಾರ್ಡೇಷನ್ ಆ್ಯಂಡ್ ಲೋ ಐ ಕ್ಯೂ. ಶಿ ಕ್ಯಾನ್ ಗಿವ್ ದ ಬರ್ತ್ ಟು ಯಂಗ್ ಒನ್, ಬಟ್ ದೇ ಆರ್ ಆಲ್ಸೋ ಶೋಯಿಂಗ್ ಈವನ್ ಸ್ಟಂಟೆಡ್ ಗ್ರೋತ್ ಆಲ್ಸೋ. ಯೆಸ್, ಲೋ ಐ ಕ್ಯೂ ಆ್ಯಂಡ್ ಸ್ಟಂಟೆಡ್ ಗ್ರೋತ್ ಆ್ಯಂಡ್ ಮೆಂಟಲ್ ರಿಟಾರ್ಡೇಷನ್. ಮೆಂಟಲಿ ದೇ ಆರ್ ರಿಟಾರ್ಡೆಡ್. If I completely speak also, they can't able to understand. Why? Because they are having the low intelligence quotient. Understood students? That's why if any woman is conceived and she can approach to the doctor immediately, doctor will be suggest first you have to take that one, the blood report. A blood report only, they will check up that one, the all the levels of the hormones, what are the present in the pregnant woman. Mainly they will check up that one, the thyroxine hormone. ee thyroid gland inda secrete agide T3 hormone aabodu, T4 hormone, even TSH hormone also ra, yakandre TSH chenagidre matra thyroid gland can secrete that one, the good amount of the T3 and T4. adike TSH hormone level, T3 hormone level, T4 hormone level enge ide anta they can check. So a hormone level balance andre normal agide andre yes, no problem at all. But ನಾರ್ಮಲ್ಕ್ಕಂತ ಬಿಲೋ ಇದ್ದರೆ ಮಾತ್ರ ಯಸ್, ಶೀ ಸಫರಿಂಗ್ ಫ್ರಮ್ ಹೈಪೋಥೈರಾಯ್ಡಿಸಮ್ ಅಂತ ಅರ್ಥ. ಈ ಥರ ಇಫ್ ಶೀ ಈಸ್ ಕನ್ಸೀವ್ ದಟ್ ಒನ್, ದೋಸ್ ಆರ್ ಸಫರಿಂಗ್ ಫ್ರಮ್ ಹೈಪೋಥೈರಾಯ್ಡಿಸಮ್ ಜನರಲಿ ಕನ್ಸೀವ್ ಆಗಲ್ಲರ. ಸಪೋಸ್ ಆಗಿದೆ ಅಂದ್ರೇನು, ಬೇಗ ಅಬಾರ್ಷನ್ಸು ಆಗುತ್ತೀರ ಅಂದರೆ ಏನರ್ಥ, ಬೇಬಿ ಡೆವಲಪ್ಮೆಂಟ್ ಸರಿಯಾಗಿರಲ್ಲ. ಅಂಡರ್ಸ್ಟುಡ್? ಈವನ್ 2 ಮಂತ್ಸ್, 3 ಮಂತ್ಸ್, 4 ಮಂತ್ಸ್, 5 ಮಂತ್ಸ್ ಆಯ್ತಂದ್ರೇನು ಬೇಬಿ ಡೆವಲಪ್ಮೆಂಟ್ ಆಗಲ್ಲ. ಕಾರಣ ಏನೆಂದರೆ ಮೇನ್ಲಿ ಇಟ್ ಈಸ್ ಹೆಲ್ಪ್ಫುಲ್ ಫಾರ್ ಮೇನ್ಲಿ ದ ಡಿಫ್ರೆನ್ಸಿಯೇಷನ್ ಆಫ್ ದಿ ಗ್ರೋತ್ ಆ್ಯಂಡ್ ಮೆಚುರೇಷನ್ ಆಫ್ ದಿ ಬೇಬಿನ. ಮತ್ತು ಗ್ರೋತ್ ಆ್ಯಂಡ್ ಡಿಫ್ರೆನ್ಸಿಯೇಷನ್, ಗ್ರೋತ್ ಆ್ಯಂಡ್ ಮೆಚುರೇಷನ್ ಆಫ್ ದಿ ಬೇಬಿ ಈಸ್ ಕಂಪ್ಲೀಟ್ ಡೆಫಿಷಿಯನ್ಸೀಸ್ ಅಕ್ಕರ್ಸ್. ಅಂಡರ್ಸ್ಟುಡ್? ದಟ್ಸ್ ವೈ ಬೇಬಿ ಡೆವಲಪ್ಮೆಂಟ್ ಈಸ್ ನಾಟ್ ಅಕ್ಕರ್ಸ್. ಸಪೋಸ್ ಅಪ್ಪಿತಪ್ಪೇನು ಮತ್ತೆ ಶೀ ಈಸ್ ಓಕೆ, 9 ಮಂತ್ಸ್ ಕಂಪ್ಲೀಟ್ ಆಯಿತು, ಶಿ ಹ್ಯಾಸ್ ಗಿವನ್ ದಟ್ ಒನ್ ದ ಬರ್ತ್ ಟು ಬೇಬಿ, ಬಟ್ ಆ ಬೇಬಿನಲ್ಲಿ ಮಾತ್ರ ಇವೆಲ್ಲ ಸಿಂಪ್ಟಮ್ಸ್ ವಿ ಕ್ಯಾನ್ ಅಬ್ಸರ್ವ್. ಡೆಫ್ ಆ್ಯಂಡ್ ಮ್ಯೂಟಿಸಮ್ ಆ್ಯಂಡ್ ಅಬ್ನಾರ್ಮಲ್ ಸ್ಕಿನ್, ಮೆಂಟಲ್ ರಿಟಾರ್ಡೇಷನ್ ಆ್ಯಂಡ್ ಲೋ ಐ ಕ್ಯೂ ಆ್ಯಂಡ್ ಸ್ಟಂಟೆಡ್ ಗ್ರೋತ್, ದೇ ಕಾಂಟ್ ಗ್ರೋ ಪ್ರಾಪರ್ಲಿ ಆಲ್ಸೋ. ದಟ್ಸ್ ವೈ ಇಟ್ ಈಸ್ ಕಾಲ್ ಕ್ರೆಟಿನಿಸಮ್ ಅಂತ ಕರಿತಾರೆ. ಅರ್ಥ ಆಯ್ತಾ ಸ್ಟೂಡೆಂಟ್ಸ್? ದಟ್ಸ್ ವೈ ಇಫ್ ಯು ಆರ್ ಸಫರಿಂಗ್ ಫ್ರಮ್ ಹೈಪೋಥೈರಾಯ್ಡಿಸಮ್, ಬೇಗ ಯು ಹ್ಯಾವ್ ಟು ಟೇಕ್ ದಟ್ ಒನ್ ದ ಪ್ರಿಕಾಷನ್ಸ್. ಮೀನ್ಸ್ ವಾಟ್? ಯು ಹ್ಯಾವ್ ಟು ಟೇಕ್ ದಟ್ ಒನ್ ದ
okay na? So normal tablets means what? Thyroxine tablets if you are take means what? You can cover that one, no problem at all. Arthaita, okay? So that is very very important. And those are suffering from hypothyroidism also, menstruation also not properly. Menstruation also not properly, okay na? So every month menstruation is occurs, but in these people mantra, 2 or 3 months once itara menstruation irregularity, 40 days ke, okay na? And 50 days ke, atara barute menstrual cycle, idunu danger. ಯಾಕಂದರೆ ಸ್ಟಾರ್ಟಿಂಗ್ನಲ್ಲಿ ಏನೋ ಸ್ಟ್ರೆಸ್ನಲ್ಲಿ ಇದು ಬರ್ಬೋದು ಅಂತ ಅನ್ಕೊತೀವಿ, ಬಟ್ ಆಮೇಲೆ ಏನಾಗುತ್ತೆ ಅಂದರೆ 2-3 months, ಯಾಕಂದರೆ ಸ್ಟ್ರೆಸ್ ಟೈಮ್ನಲ್ಲಿ ಆಲ್ಸೋ ಮೆನ್ಸ್ಟ್ರಲ್ ಸೈಕಲ್ ನಾಟ್ ಅಕ್ಕರ್ ಪ್ರಾಪರ್ಲಿ, ಮೆನ್ಸಸ್ ನಾಟ್ ಅಕ್ಕರ್ಸ್, ಓಕೆನಾ? ಸ್ಟ್ರೆಸ್ ಟೈಮ್ನಲ್ಲಿ ಓಕೆ, ಬಟ್ ರಿಮೈನಿಂಗ್ ನಾರ್ಮಲ್ ಟೈಮ್ನಲ್ಲಿ ಆಲ್ಸೋ ಇರೆಗ್ಯುಲರ್ ಪೀರಿಯಡ್ಸ್ ಇದ್ದರೆ ಮಾತ್ರ ಯು ಶುಡ್ ಕಂಪಲ್ಸರಿ ಗೋ ಟು ಅಪ್ರೋಚ್ ಟು ದ ಗೈನಕಾಲಜಿಸ್ಟ್, ಓಕೆನಾ? ಸೊ ದೆನ್ ಯಾಕೆಂದರೆ ಎಟ್ ದ ಇನಿಷಿಯಲ್ ಸ್ಟೇಜ್ ಓನ್ಲಿ ಇಫ್ ಯು ಆರ್ ಅವಾಯ್ಡ್ ದಿಸ್ ಟೈಪ್ ಆಫ್ ದಿ ಹೈಪೋಥೈರಾಯ್ಡಿಸಮ್ ಮೀನ್ಸ್, ಓಕೆನಾ? ಸೊ ಆ್ಯಂಡ್ ಇನ್ ಫ್ಯೂಚರ್ ಆ್ಯಂಡ್ ಶಿ ಕ್ಯಾನ್ ಗಿವ್ ದಟ್ ಒನ್ ದ ಶಿ ಕ್ಯಾನ್ ಗಿವ್ ದಟ್ ಒನ್ ದ ಗುಡ್ ಹೆಲ್ದಿ ಬೇಬಿಗೆ ಬರ್ತ್ ಕೊಡ್ಬೋದು. ಸೊ ದಟ್ ಈಸ್ ವೆರಿ ವೆರಿ ಇಂಪಾರ್ಟೆಂಟ್, ಓಕೆ? ಸೊ ಸ್ವಲ್ಪ ಕೇರ್ಲೆಸ್ ಮಾಡಿದಂದ್ರೆ ಮತ್ತೆ ಕೇರ್ಲೆಸ್ ಮಾಡಿದಂದ್ರೆ ಮಾತ್ರ ಈಗ ಲೈಫ್ ಲಾಂಗ್ ಸಫರ್ ಆಗಬೇಕು. ಯಾಕೆಂದರೆ ಆ ಹುಟ್ಟಿದ ಮಗು ಯಾರಿಗೆ ಯೂಸ್ ಅಲ್ಲ, ನಾವೇ ವಿ ಹ್ಯಾವ್ ಟು ಕಂಪ್ಲೀಟ್ಲಿ ಸರ್ವ್ ಟು ದೆಮ್, ನಾವೇ ಸರ್ವ್ ಮಾಡಬೇಕು ತಾನೆ. ಅದಕ್ಕೆ ಮುಂದೆ ಪ್ರಿಕಾಷನ್ ತೊಗೊಂಡಂದ್ರೆ ಎಸ್ ವಿ ಕ್ಯಾನ್ ಅವಾಯ್ಡ್ ದಟ್ ಒನ್ ದ ಈ ಟೈಪ್ ಆಫ್ ದಿ ಸಿಂಪ್ಟಮ್ಸ್ ಕಂಟೈನಿಂಗ್ ಬೇಬೀಸ್, ಬೇಬಿ ಬರ್ತ್ ನಾವು ಅವಾಯ್ಡ್ ಮಾಡ್ಬೋದು. ಸೊ ಕೇರ್ಫುಲ್. ಸೊ ದಟ್ ಈಸ್ ಕ್ರೆಟಿನಿಸಮ್. ಈಗ ಸೆಕೆಂಡ್ ಒನ್, ಒನ್ ಮೋರ್ ಹೈಪೋಥೈರಾಯ್ಡಿಸಮ್ನಲ್ಲಿ ಆಫ್ಟರ್ ದ ಕ್ರೆಟಿನಿಸಮ್ ಒನ್ ಮೋರ್ ಡಿಸೀಸ್ ಇಸ್ ಆಲ್ಸೋ ದೇರ್, ದಟ್ ಈಸ್ ಕಾಲ್ ಮಿಕ್ಸಿಡಿಮಾ. ಮಿಕ್ಸಿಡಿಮಾ, XOEDEME, ಇಟ್ ಈಸ್ ಆಲ್ಸೋ ಕಾಲ್ ಗರ್ಲ್ಸ್ ಡಿಸೀಸ್ ಅಂತ ಕರೀತಾರ, ಗರ್ಲ್ಸ್ ಡಿಸೀಸ್ ನಾಟ್ ಗರ್ಲ್ಸ್ ಡಿಸೀಸ್, ಓಕೆನಾ? ಇಟ್ ಈಸ್ ಕಾಲ್ ಗರ್ಲ್ಸ್ ಡಿಸೀಸ್ ಅಂತ ಕರೀತಾರ ಹೈಪೋಥೈರಾಯ್ಡಿಸಮ್. ಬಟ್ ಮಿಕ್ಸಿಡಿಮಾ ಅಂದರೆ ಹೈಪೋಥೈರಾಯ್ಡಿಸಮ್, ಹೈಪೋಥೈರಾಯ್ಡಿಸಮ್ ಇನ್ ಅಡಲ್ಟ್ಸ್, ಅಡಲ್ಟ್ಸ್ನಲ್ಲಿ ಹೈಪೋಥೈರಾಯ್ಡಿಸಮ್ ಇದ್ದರೆ ದಟ್ ಈಸ್ ಕಾಲ್ ಮಿಕ್ಸಿಡಿಮಾ ಅಂತ ಕರೀತಾರ. ಮತ್ತೇನು ಸರ್ ಸಿಂಪ್ಟಮ್ಸ್, ವಾಟ್ ಆರ್ ದ ಸಿಂಪ್ಟಮ್ಸ್ ಆಫ್ ದಿಸ್ ಮಿಕ್ಸಿಡಿಮಾ? ಮೀನ್ಸ್ ಸೇಮ್ ರಾ, ಲೋ ಹಾರ್ಟ್ ಬೀಟ್ ಈಸ್ ದೇರ್, ಓಕೆ? ಸೇಮ್, ದೇ ಆರ್ ಆಲ್ಸೋ ಕಾಮನ್ಲಿ ಶೋಯಿಂಗ್ ದಟ್ ಒನ್. ಸೇಮ್ ಪಫ್ಫಿ ಅಪಿಯರೆನ್ಸ್ ಆ್ಯಂಡ್ ಲೋ ಬಿ ಪಿ ಆಲ್ಸೋ ವಿ ಕ್ಯಾನ್ ಅಬ್ಸರ್ವ್. ಲೋ ಬಿ ಪಿ ಎಲ್ಲ ಅಬ್ನಾರ್ಮಲ್ ಆಗಿನೇ ಇರ್ತಾರ, ಓಕೆ? ಸೊ ದಟ್ ಈಸ್ ಲೋ ಹಾರ್ಟ್ ಬೀಟ್, ಪಫ್ಫಿ ಅಪಿಯರೆನ್ಸ್, ಈವನ್ ಅಬ್ನಾರ್ಮಲ್ ಸ್ಕಿನ್ ಅಂತಲೇ ಹೇಳ್ಬೋದು, ಆ್ಯಂಡ್ ಲೋ ಬ್ಲಡ್ ಪ್ರೆಷರ್. ಇವೆಲ್ಲ ಸಮ್ ಸಿಂಪ್ಟಮ್ಸ್ ಆಫ್ ದಿ ಮಿಕ್ಸಿಡಿಮಾ. ಈವನ್ ಇಟ್ ಈಸ್ ಆಲ್ಸೋ ಸೇಮ್ ರಾ, ಲೋ ಐ ಕ್ಯೂ, ಲೋ ಮೆಮೊರಿ ಅಂತ ಹೇಳ್ಬೋದು. ಮೆಮೊರಿ ಆಲ್ಸೋ ಲೋ ಇದೆ ಅಂದರೆ ಕಂಪಲ್ಸರಿ ಬ್ಲಡ್ ಚೆಕಪ್ ಮಾಡ್ಕೊಳ್ಳಿ, ಅರ್ಥಾಯ್ತಾ? ಅಡಲ್ಟ್ ಸ್ಟೇಜ್ನಲ್ಲಿ ಆಲ್ಸೋ ಹೈಪೋಥೈರಾಯ್ಡಿಸಮ್ ಬರ್ಬೋದು, ಓದಿದ ನೆನಪಾಗ್ತಾನೆ ಇಲ್ಲ, ಅರ್ಥಾಯ್ತಾ? ಓಕೆ, ಅಂದರೆ ಏನೋ ಮತ್ತೆ, ಯಾಕೆಂದರೆ ಸಮ್ಟೈಮ್ಸ್ ಪೇರೆಂಟ್ಸ್ನಲ್ಲಿ ಈ ಹೈಪೋಥೈರಾಯ್ಡಿಸಮ್ ಇದ್ದರೆ ಮೇ ಬಿ, ಓಕೆ, ಬಟ್ 100% ಚಾನ್ಸ್ ಅಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ 5-10% ಚಾನ್ಸಸ್ ಈಸ್ ದೇರ್ ವಿ ಆರ್ ಆಲ್ಸೋ ಗೆಟ್ ಹೈಪೋಥೈರಾಯ್ಡಿಸಮ್. ಅದಕ್ಕೆ ಒಂದ್ಸತಿ ಬ್ಲಡ್ ಚೆಕಪ್ ಮಾಡ್ಕೊಳ್ಳಿ. ಸೊ ಹೈಪೋಥೈರಾಯ್ಡಿಸಮ್ ಸಿಂಪ್ಟಮ್ಸ್ ಇದ್ದರೆ ಮಾತ್ರ ಯು ಕ್ಯಾನ್ ಟೇಕ್ ದಟ್ ಒನ್ ದ ಥೈರಾಕ್ಸಿನ್ ಟ್ಯಾಬ್ಲೆಟ್ಸ್, ನೋ ಪ್ರಾಬ್ಲಮ್ ಅಂತ. ಎಷ್ಟು ಕಡಿಮೆ ಆಗುತ್ತೋ ಅಷ್ಟು MG ಕೊಡ್ತಾರಪ್ಪ. ಜನರಲಿ ನಿಮಗೆ ಮೆಡಿಕಲ್ ಹಾಲ್ ಮೆಡಿಕಲ್ ಶಾಪ್ನಲ್ಲಿನೂ ಸಿಗುತ್ತೆ, ಯಾವ ಎಷ್ಟು MG ಬೇಕು ಅಂತ ಕೇಳ್ತಾರೆ. ಅಂದರೆ ನಮಗೆ ಎಷ್ಟು ಲೋ ಲೆವೆಲ್ ಇದೆಯೋ ಅದು ಪ್ರಕಾರ ನಾವು ಥೈರಾಕ್ಸಿನ್ ಟ್ಯಾಬ್ಲೆಟ್ ತೊಗೋಬೇಕು, ಇಷ್ಟ ಪ್ರಕಾರ ಅಲ್ಲ, ಓಕೆನಾ? ಸೊ ದಟ್ ಈಸ್ ಅಬೌಟ್ ಹೈಪೋಥೈರಾಯ್ಡಿಸಮ್, ದಟ್ ಈಸ್ ಕಾಲ್ ಮಿಕ್ಸಿಡಿಮಾ ಅಂತ ಕರೀತಾರೆ, ಓಕೆ ಸ್ಟೂಡೆಂಟ್ಸ್? ಸೊ ದೀಸ್ ಆರ್ ಅಬೌಟ್ ದ 2 types ಆಫ್ ದ ಡಿಸೀಸಸ್ ವಿ ಕ್ಯಾನ್ ಅಬ್ಸರ್ವ್ ಹೈಪೋಥೈರಾಯ್ಡಿಸಮ್. ಓಕೆ, ಈಗ ನೆಕ್ಸ್ಟ್ ಹೈಪರ್ಥೈರಾಯ್ಡಿಸಮ್. ಎಸ್, ಈ ಹೈಪರ್ಥೈರಾಯ್ಡಿಸಮ್ನಲ್ಲಿ 2 types ಇಸ್ ದೇರ, ಓಕೆ? ದಟ್ ಈಸ್ ಕಾಲ್, ಫಸ್ಟ್ ಗ್ರೇವ್ಸ್ ಡಿಸೀಸ್ ಬಗ್ಗೆ ಹೇಳ್ತೀನಿ. ಗ್ರೇವ್ಸ್ ಡಿಸೀಸ್ ಆಲ್ಸೋ ಕಾಲ್ ಎಕ್ಸಾಪ್ಥಾಲ್ಮಿಕ್ ಗೈಟರ್ ಅಂತ ಕರೀತಾರೆ, ಓಕೆ? ಸರಿ, ಒನ್ ಮೋರ್ ಪಾಯಿಂಟ್ ನಾನು ಮಿಸ್ ಮಾಡಿದ್ದೆ. ಹೈಪೋಥೈರಾಯ್ಡಿಸಮ್ನಲ್ಲಿ ಸಿಂಪಲ್ ಗಾಯ್ಟರ್ ಅಂತ ಹೇಳ್ಬೇಕಾ? ಥರ್ಡ್ ಒನ್, ಒನ್ ಸೈಡ್ ಬರ್ಕೊರಿ. ಥರ್ಡ್ ಡಿಸೀಸ್ ಆಫ್ ದಿ ಹೈಪೋಥೈರಾಯ್ಡಿಸಮ್ ದಟ್ ಈಸ್ ಕಾಲ್ ಗಾಯ್ಟರ್. ಗಾಯ್ಟರ್ ಹೈಪೋಥೈರಾಯ್ಡಿಸಮ್. ಸೊ ಗಾಯ್ಟರ್ ಅಂದ್ರಿಂದ ದಟ್ ಈಸ್ ಕಾಲ್ ಎನ್ಲಾರ್ಜ್ಮೆಂಟ್ ಆಫ್ ಥೈರಾಯ್ಡ್ ಗ್ಲ್ಯಾಂಡ್.
thyroid gland due to no low iodine consumption. ಅಯೋಡಿನ್ ಕನ್ಸಪ್ಷನ್ ಕಡಿಮೆ ಆಯಿತು ಅಂದರೆ ಇಮ್ಮಿಡಿಯೇಟ್ಲಿ ಥೈರಾಯ್ಡ್ ಗ್ಲ್ಯಾಂಡ್ ಸ್ವೆಲ್ ಆಗುತ್ತೆ. ಥೈರಾಯ್ಡ್ ಗ್ಲ್ಯಾಂಡ್ ಸ್ವೆಲ್ ಆಗಿ ಮೇನ್ಲಿ ನೆಕ್ ರೀಜನ್ನಲ್ಲಿ ಇಟ್ ವಿಲ್ ಬಿ ಈಸ್ಲಿ ಅಂಡರ್ಸ್ಟ್ಯಾಂಡ್ ಆರ್ ವಿ ಕ್ಯಾನ್ ಈಸ್ಲಿ ಐಡೆಂಟಿಫೈಡ್ ಆಲ್ಸೋ ಯೆಸ್ ಈ ಸಫರಿಂಗ್ ಫ್ರಮ್ ಗಾಯ್ಟರ್ ಅಂತ. ಈ ಗಾಯ್ಟರ್ಗೆ ಮೇನ್ ಕಾರಣ ಅಂದರೆ ಮೇನ್ಲಿ ಲೋ ಕನ್ಸಪ್ಷನ್ ಆಫ್ ಅಯೋಡಿನ್. ಅಯೋಡಿನ್ ಫುಡ್ ಕಡಿಮೆ ತೆಗೊಂಡಂದರೆ ಇಮ್ಮಿಡಿಯೇಟ್ಲಿ ದ ಸೆಲ್ಸ್ ಆಫ್ ದಿ ಅವರ್ ಥೈರಾಯ್ಡ್ ಗ್ಲ್ಯಾಂಡ್ ಇಟ್ ವಿಲ್ ಬಿ ಸ್ವೆಲ್ ಆಗುತ್ತೆ. ದಟ್ ಈಸ್ ಕಾಲ್ ಸಿಂಪಲ್ ಗಾಯ್ಟರ್ ಅಂತ ಕರೀತಾರೆ. ಸೊ ಸಿಂಪಲ್ ಗಾಯ್ಟರ್ ಆಲ್ಸೋ ಒನ್ ಟೈಪ್ ಆಫ್ ಹೈಪೋಥೈರಾಯ್ಡಿಸಮೇ. ಹೈಪೋಥೈರಾಯ್ಡಿಸಮೇ ಸಿಂಪಲ್ ಗಾಯ್ಟರ್ ಆಲ್ಸೋ ಒನ್ ಟೈಪ್ ಆಫ್ ಹೈಪೋಥೈರಾಯ್ಡಿಸಮೇ ಸ್ಟೂಡೆಂಟ್ಸ್ ತಿಳ್ಕೊಳ್ಳಿ. ಓಕೆ, ಈಗ ನೆಕ್ಸ್ಟ್ ಒಂದ ಹೈಪರ್ ಥೈರಾಯ್ಡಿಸಮ್ ನೌ ವಿ ಆರ್ ಡಿಸ್ಕಸಿಂಗ್ ಹೈಪರ್ ಥೈರಾಯ್ಡಿಸಮ್. ಇದರಲ್ಲಿ ಗ್ರೇವ್ಸ್ ಡಿಸೀಸ್ ರಾ, ಇದು ಮೆನಿ ಟೈಮ್ಸ್ ರಿಪೀಟೆಡ್ ಇನ್ ಯುವರ್ ನೀಟ್ ಎಕ್ಸಾಮಿನೇಷನ್. ಟೂ ಟೈಮ್ಸ್ ರಿಪೀಟೆಡ್ ಇನ್ ಯುವರ್ ನೀಟ್ ಎಕ್ಸಾಮಿನೇಷನ್. ಗ್ರೇವ್ಸ್ ಡಿಸೀಸ್ ಅಂದರೆ ಇಟ್ ಈಸ್ ಅ ಹೈಪೋಥೈರಾಯ್ಡಿಸಮ್ ಆರ್ ಹೈಪರ್ ಥೈರಾಯ್ಡಿಸಮ್ ರಾ ಹೈಪರ್ ಥೈರಾಯ್ಡಿಸಮ್. ಸೊ ಹೈಪರ್ ಥೈರಾಯ್ಡಿಸಮ್ ಅಂದರೆ ಮೀನಿಂಗ್ ಏನು? ಎಕ್ಸೆಸ್ ಸಿಕ್ರೀಷನ್ ಆಫ್ ಥೈರಾಕ್ಸಿನ್ ಹಾರ್ಮೋನ್, ಥೈರಾಕ್ಸಿನ್ ಹಾರ್ಮೋನ್ ಆರ್ ಥೈರಾಯ್ಡ್ ಹಾರ್ಮೋನ್ಸ್, ದಟ್ ಈಸ್ ಕಾಲ್ ಹೈಪರ್ ಥೈರಾಯ್ಡಿಸಮ್ ಅಂತ ಕರೀತಾರೆ. ಓಕೆ, ಮತ್ತು ಈ ಗ್ರೇವ್ಸ್ ಡಿಸೀಸ್ ಮೇಜರ್ ಸಿಂಪ್ಟಮ್ಸ್ ಏನು ಗೊತ್ತಾ? ಇದರಲ್ಲಿ ಆಲ್ಸೋ ಸೇಮ್ ರಾ ಎನ್ಲಾರ್ಜ್ಮೆಂಟ್ ಆಫ್, ಇದರಲ್ಲಿ ಆಲ್ಸೋ ಎನ್ಲಾರ್ಜ್ಮೆಂಟ್ ಆಫ್ ವಿಚ್ ಒಂದ ಥೈರಾಯ್ಡ್ ಗ್ಲ್ಯಾಂಡ್, ಥೈರಾಯ್ಡ್ ಗ್ಲ್ಯಾಂಡ್ ಎನ್ಲಾರ್ಜ್ಮೆಂಟ್ ಆಗುತ್ತಾರ. ಇದಕ್ಕೆ ರೀಸನ್ ಏನು ಗೊತ್ತಾ? ವಾಟ್ ಈಸ್ ದ ರೀಸನ್ ಫಾರ್ ಎನ್ಲಾರ್ಜ್ಮೆಂಟ್ ಆಫ್ ದಿ ಥೈರಾಯ್ಡ್ ಗ್ಲ್ಯಾಂಡ್ ಇನ್ ದ ಹೈಪರ್ ಥೈರಾಯ್ಡಿಸಮ್? ಬಿಕಾಸ್ ಆಫ್ ಕ್ಯಾನ್ಸರ್ ಸೆಲ್ಸ್ ಫಾರ್ಮೇಷನ್ ಆಕರಿಂದ ಥೈರಾಯ್ಡ್ ಗ್ಲ್ಯಾಂಡ್. ಕ್ಯಾನ್ಸರಸ್ ಸೆಲ್ಸ್ ಫಾರ್ಮ್ಡ್ ಇನ್ ಥೈರಾಯ್ಡ್. ಥೈರಾಯ್ಡ್ ಗ್ಲ್ಯಾಂಡ್ನಲ್ಲಿ ಕ್ಯಾನ್ಸರಸ್ ಸೆಲ್ಸ್ ಫಾರ್ಮೇಷನ್ ಆಯಿತು ಅಂದರೆ, ಕ್ಯಾನ್ಸರಸ್ ಸೆಲ್ಸ್ ಅಂದರೆ ಮೀನಿಂಗ್ ಏನು? ಕಂಟಿನ್ಯೂಸ್ ಡಿವೈಡ್ ಆಯ್ತಂದ್ರೆ ಏನು, ವಾಟ್ ವಿಲ್ ಬಿ ಹ್ಯಾಪನ್? ದ ಎನ್ಲಾರ್ಜ್ಮೆಂಟ್ ಆಫ್ ದಿ ಥೈರಾಯ್ಡ್ ಗ್ಲ್ಯಾಂಡ್ ಈಸ್ ಟೇಕ್ಸ್ ಪ್ಲೇಸ್. ಇಟ್ ಈಸ್ ಆಲ್ಸೋ ಕಾಲ್ ಗಾಯ್ಟರ್ ಅಂತ ಕರೀತಾರ. ಬಟ್ ಇದು ಹೈಪರ್ ಥೈರಾಯ್ಡ್ ಗಾಯ್ಟರ್ ಅಂತ ಕರೀತಾರ. ಸೊ ಗಾಯ್ಟರ್ ಅಂದರೆ ಎನ್ಲಾರ್ಜ್ಮೆಂಟ್ ಆಫ್ ಥೈರಾಯ್ಡ್ ಗ್ಲ್ಯಾಂಡ್ ಅಂದರೆ ಐದರ್ ಡ್ಯೂ ಟು ದ ಲೋ ಕನ್ಸಪ್ಷನ್ ಆಫ್ ದಿ ಅಯೋಡಿನ್ ಆರ್ ಐದರ್ ಥೈರಾಯ್ಡ್ ಕ್ಯಾನ್ಸರ್. ಆಲ್ಸೋ ಥೈರಾಯ್ಡ್ ಕ್ಯಾನ್ಸರ್ ಟೈಮ್ನಲ್ಲಿ ಆಲ್ಸೋ ಥೈರಾಯ್ಡ್ ಗ್ಲ್ಯಾಂಡ್ ಬಿಕಮ್ ಎನ್ ಲಾರ್ಜ್ ಇನ್ ದೇರ್ ಸೈಜ್ ಸ್ಟೂಡೆಂಟ್ಸ್. ಓಕೆನಾ, ರಿಮೆಂಬರ್ ಸ್ಟೂಡೆಂಟ್ಸ್. ಓಕೆನಾ, ದಿಸ್ ಈಸ್ ದ ಈಗ ಸೆಕೆಂಡ್ ಒನ್. ವಾಟ್ ಅಬೌಟ್ ದ ಸೆಕೆಂಡ್ ಟಿಮ್ಸಮ್ ಅಂದರೆ ದಟ್ ಈಸ್ ಕಾಲ್ ಪ್ರೊಟ್ರೂಡಿಂಗ್ ಐಸ್ ರಾ. ಪ್ರೊಟ್ರೂಡಿಂಗ್ ಐಸ್ ಮೇನ್ಲಿ ಐಬಾಲ್ಸ್. ರಿಮೆಂಬರ್ ಸ್ಟೂಡೆಂಟ್ಸ್, ಆರ್ ಯು ಅಬ್ಸರ್ವ್ ದಟ್ ಒನ್? ದೀಸ್ ಹೈಪರ್ ಥೈರಾಯ್ಡಿಸಮ್ ಪೀಪಲ್. ಸೊ ವೆರಿ ವೆರಿ ಡೇಂಜರಸ್ ರಾ. ಕಣ್ಣು ನೋಡಿದ ತಕ್ಷಣ ಅಮ್ಮೋ ಓಕೆ ಒಂದ್ಸತಿ ಹಿಂಗೆ ಮಾಡ್ಕೊತೀವಿ ಎಲ್ಲೋ ನೋಡಿದ್ವಿ ಅಂತ. ಸೊ ದಟ್ ಈಸ್ ಕಾಲ್ ಪ್ರೊಟ್ರೂಡಿಂಗ್ ಐಸ್ ರಾ. ವೆರಿ ವೆರಿ ಲಾರ್ಜ್ ಆಗಿರ್ತಾರೆ. ಹಿಂಗ ಏನು ಸ್ವಲ್ಪ ಆಯ್ತಂದ್ರೇನು ಹೊರಗಡೆ ಬರುತ್ತಾ ಅಂತ ಡೌಟ್ ಬರುತ್ತೆ, ಅಷ್ಟು ಪ್ರೊಟ್ರೂಡಿಂಗ್ ಆಗಿರ್ತಾರೆ. ಮೀನ್ಸ್ ವಾಟ್? ಐಬಾಲ್ಸ್ ವಿಲ್ ಬಿ ಕಮ್ಸ್ ಲಿಟಿಲ್ ಫಾರ್ವರ್ಡ್ ಡೈರೆಕ್ಷನ್. ದಟ್ ಈಸ್ ಕಾಲ್ ಪ್ರೊಟ್ರೂಡಿಂಗ್ ಐಬಾಲ್ಸ್ ಅಂತ ಕರೀತಾರೆ. ಈಗ ಥರ್ಡ್ ಒನ್ ಈಸ್ ಕಾಲ್ ದ ಮ್ಯಾಸ್ ವೆಯ್ಟ್ ಲಾಸ್ ಆಗ್ತಾರೆ. ಓಕೆ, ನೆಕ್ಸ್ಟ್ ಒನ್ ಹೈ ಬಿ ಎಮ್ ಆರ್ ಬೇಸಲ್ ಮೆಟಬಾಲಿಕ್ ರೇಟ್ ತುಂಬ ಇರುತ್ತಾರ. ಹೈ ಬಿ ಎಮ್ ಆರ್ ಬೇಸಲ್ ಮೆಟಬಾಲಿಕ್ ರೇಟ್ ತುಂಬ ಇರುತ್ತೆ, ವೆಯ್ಟ್ ಲಾಸ್ ಇರುತ್ತಾರೆ, ಪ್ರೊಟ್ರೂಡಿಂಗ್ ಐಬಾಲ್ಸ್, ಗಾಯ್ಟರ್. ಓಕೆ, ಇವೆಲ್ಲ ಸಿಂಪ್ಟಮ್ಸ್ ಆಫ್ ಗ್ರೇವ್ಸ್ ಡಿಸೀಸ್. ಓಕೆ, ಬಟ್ ನೋಬಡಿ ಈಸ್ ಎಕ್ಸೆಪ್ಷನ್ ಫಾರ್ ದಿಸ್ ಡಿಸೀಸ್ ರಾ. ನೋಬಡಿ ಕ್ಯಾನ್ ಎಕ್ಸೆಪ್ಷನ್ ಫಾರ್ ದಿಸ್ ಡಿಸೀಸ್. ಓಕೆ, ಇದು ವೆರಿ ವೆರಿ ಇಂಪಾರ್ಟೆಂಟ್. ಈಗ ಈ ನೇಮೇ ಯೂಸ್ ಮಾಡಿದ್ರ ದೇ ಆರ್ ನಾಟ್ ಯೂಸ್ ದ ಎಕ್ಸ್ ಆಫ್ ಥಾಲ್ಮಿಕ್ ಗಾಯ್ಟರ್. ಎಕ್ಸಾ ಅಂದರೆ ಗೊತ್ತಾರ? ಎಕ್ಸಿಟ್ ಥಾಲ್ಮಿಕ್ ಅಂದ್ರೆ ಐಸ್, ಐಬಾಲ್ಸ್. ಓಕೆ, ಸೊ ಐಬಾಲ್ಸ್ ಆರ್ ಲಿಟಲ್ ಪ್ರೊಟ್ರೂಡಿಂಗ್ ಟು ಔಟ್ ಸೈಡ್ ಇನ್ ಅವರ್ ಸೊಸೈಟಿ. ವಿ ಕ್ಯಾನ್ ಸೀ ದಿಸ್ ವಾನ್ ಪೀಪಲ್. ಓಕೆನಾ, ಎಕ್ಸ್ ಆಫ್ ಥಾಲ್ಮಿಕ್ ಗಾಯ್ಟರ್ ಪೀಪಲ್ ನಾವು ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು ಅಲ್ವಾ? ಓಕೆ, ಒಬ್ಬ ಮನುಷ್ಯ ನೋಡುವಾಗ ಅವ್ರ ಹೇರ್ ಹೆಂಗಿದೆ ಅಂತ ನೋಡ್ತೀವ? ಇಲ್ಲ, ಅವ್ರ ಫೇಸ್ ಹೆಂಗಿದೆ ಅಂತ ನೋಡ್ತೀವಿ. ಕರೆಕ್ಟಾ? ಆ ಫೇಸ್ನಲ್ಲೇ ತಾನೆ ಐಸ್ ಇರೋದು. ಓಕೆನಾ, ಸೊ ದಟ್ಸ್ ವೈ ವಿ ಕ್ಯಾನ್ ಈಸಿಲಿ ಐಡೆಂಟಿಫೈಡ್ ಇಟ್ ಇಸ್ ಅ ನಾರ್ಮಲ್ ಐಸಾ ಆರ್ ಎಕ್ಸ್ ಆಫ್ ಥಾಲ್ಮಿಕ್ ಐಸಾ ಅಂತ ವಿ ಕ್ಯಾನ್ ಈಸಿಲಿ ಫೈಂಡ್ ಔಟ್. ಕ್ಲಿಯರಾ? ಈಗ ನೆಕ್ಸ್ಟ್ ಒನ್ ಈಸ್ ಕಾಲ್ ಪ್ಲಮ್ಮರ್ಸ್ ಡಿಸೀಸ್ ರಾ. ಇನ್ನೊಂದು ಆಲ್ಸೋದೇರಾ ಪ್ಲಮ್ಮರ್ಸ್ ಡಿಸೀಸ್ ಅಂತ ಎಕ್ಸ್ಟ್ರಾ. ಇದು ಏನು ಸರ್ ಈ ಪ್ಲಮ್ಮರ್ಸ್ ಡಿಸೀಸ್? ಪ್ಲಂಬರ್ಸ್ಗೆ ಬರುತ್ತಾನೆ ಸರ್? ಅಂದರೆ ಪ್ಲಂಬರ್ಸ್ಗೆ ಬರಲ್ಲ, ಜನರಲಿ ಪ್ಲಂಬರ್ಸ್ ಡಿಸೀಸ್ ಅಂದರೆ ಸೇಮ್. ಇಟ್ ಈಸ್ ಆಲ್ಸೋ ಹೈಪರ್ ಥೈರಾಯ್ಡಿಸಮ್ ಇನ್ ಓಲ್ಡ್ ಪೀಪಲ್. ಓಲ್ಡ್ ಪೀಪಲ್ನಲ್ಲಿ ಹೈಪರ್ ಥೈರಾಯ್ಡಿಸಮ್ ಇದ್ದರೆ ದಟ್ ಈಸ್ ಕಾಲ್ ಪ್ಲಮ್ಮರ್ಸ್ ಡಿಸೀಸ್ ಅಂತ ಕರೀತಾರ. ಓಕೆ, ಇಷ್ಟರ ಇದು ಹೈಪೋಥೈರಾಯ್ಡಿಸಮ್ ಆ್ಯಂಡ್ ಹೈಪರ್ ಥೈರಾಯ್ಡಿಸಮ್. ಸೊ ಹೈಪೋಥೈರಾಯ್ಡಿಸಮ್ ಅಂದ ತಕ್ಷಣ ಕ್ರೆಟಿನಿಸಮ್, ಮಿಕ್ಸಿಡಿಮಾ ಆ್ಯಂಡ್ ಸಿಂಪಲ್ ಗಾಯ್ಟರ್.
ಓಕೆ ಬಟ್ ಇನ್ ಯುವರ್ ಟೆಕ್ಸ್ಟ್ ಬುಕ್ ಓನ್ಲಿ ದಿಸ್ ಒನ್ ಓನ್ಲಿ ಇಸ್ ಗಿವನ್ ಓಕೆ ಕ್ರಿಟಿನಿಸಮ್ ಈಸ್ ಗಿವನ್ ಸಿಂಪಲ್ ಗಾಯಿಟರ್ ಮಾತ್ರ ಕೊಟ್ಟಿದ್ರು ಮಿಕ್ಸಿಡಿಮಾ ಬಗ್ಗೆ ಗೊತ್ತಿಲ್ಲ ವಾಟ್ ಇಸ್ ಅದರ್ ನೇಮ್ ಆಫ್ ಮಿಕ್ಸಿಡಿಮಾ ಗರ್ಲ್ಸ್ ಡಿಸೀಸ್ ಇದನ್ನ ತಿಳ್ಕೊಳ್ಳಿ ಗರ್ಲ್ಸ್ ಡಿಸೀಸ್ ಅಂತ ನೀವು ಕರಿತೀರಾ ಮತ್ತು ಮಿಕ್ಸಿಡಿಮಾ ಈಸ್ ಎ ನಥಿಂಗ್ ಬಟ್ ಹೈಪೋಟೈರಾಯಿಸಮ್ ಇನ್ ದ ವಿಚ್ ಒನ್ ದ ಅಡಲ್ಟ್ಸ್ ಬಟ್ ಇನ್ ಯುವರ್ ಟೆಕ್ಸ್ಟ್ ಬುಕ್ ಓನ್ಲಿ ದೇ ಆರ್ ಗಿವನ್ ಓಕೆನಾ ಇನ್ ದ ಪ್ರೆಗ್ನೆಂಟ್ ವುಮೆನ್ ನಲ್ಲಿ ಆ ಡೆಫಿಷಿಯನ್ಸ್ ಇದ್ರೆ ವಾಟ್ ಟೈಪ್ ಆಫ್ ಅಬ್ನಾರ್ಮಾಲಿಟೀಸ್ ಆರ್ ಅಕ್ಕರಿಂದ ಬೇಬೀಸ್ ದಟ್ ಈಸ್ ದೇ ಆರ್ ಗಿವೆನ್ ಕ್ಲಿಯರಾ ಕ್ಲಿಯರಾ ಸ್ಟೂಡೆಂಟ್ಸ್ ಆ್ಯಂಡ್ ಸಿಂಪಲ್ ಗಾಯಿಟರ್ ಆಲ್ಸೋ ಗಿವೆನ್ ಮೇನ್ ದ ಲೋ ಕನ್ಸಂಪ್ಷನ್ ಆಫ್ ದಿ ಅಯೋಡಿನ್ ಲೀಡ್ಸ್ ಟು ಎನ್ಲಾರ್ಜ್ಮೆಂಟ್ ಆಫ್ ದಿ ಥೈರಾಯ್ಡ್ ಗ್ಲ್ಯಾಂಡ್ ಈಸ್ ಕಾಲ್ ವಾಟ್ ಹೈಪೋ ಥೈರಾಯ್ಡಿಸಮ್ ಆರ್ ಸಿಂಪಲ್ ಗಾಯಿಟರ್ ಅಂತ ಕರಿತೀರ ಈಗ ಹೈಪರ್ ಥೈರಾಯ್ಡಿಸಮ್ನಲ್ಲಿ ವಿಚ್ ಒನ್ ಆ ಗ್ರೇಸ್ ಡಿಸೀಸ್ ಆರ್ ಎಕ್ಸಾಪ್ಥಾಲ್ಮಿಕ್ ಗಾಯಿಟರ್ ಇದನ್ನು ಗಾಯಿಟರ್ ಇರ ಬಟ್ ಈ ಗಾಯಿಟರ್ಗೆ ಕಾರಣ ಎಂದರೆ ಎಕ್ಸೆಸಿವ್ ಹಾಂ ಎಸ್ ಒನ್ ಓಕೆ ಎಸ್ ಈಗ ನೆಕ್ಸ್ಟ್ ಒನ್ ಪ್ಲಮ್ಮರ್ಸ್ ಡಿಸೀಸ್ ಓಕೆ ಇನ್ನೊಂದರ ಹೈಪೋಥೈರಾಯ್ಡಿಸಮ್ನಲ್ಲಿ ಹಶಿಮೋಟೋ ಡಿಸೀಸ್ ಅಂತ ಇನ್ನೊಂದಿದೆ ಹಶಿಮೋಟೋ ಡಿಸೀಸ್ ಅಂದರೆ ಇಟ್ ಈಸ್ ಎ ಒನ್ ಆಫ್ ದಿ ಆಟೋ ಇಮ್ಯೂನ್ ಡಿಸಾರ್ಡರ್ ಹಶಿಮೋಟೋ ಏನು ಸರ್ ಈ ಸಿಂಪ್ಟಮ್ಸ್ ಈ ಡಿಸೀಸ್ ಸಿಂಪ್ಟಮ್ಸ್ ಅಂದರೆ ಡಿಕ್ರೀಸಿಂಗ್ ದ ಸೈಜ್ ಆಫ್ ದಿ ಥೈರಾಯ್ಡ್ ಗ್ಲ್ಯಾಂಡ್ ಬಿಕಾಸ್ ಆಫ್ ಅವರ್ ಇಮ್ಯೂನ್ ಸೆಲ್ಸ್ ಇರೋ ಆಟೋ ಇಮ್ಯೂನ್ ಅಂತಾರೆ ಅದೇ ಮೀನಿಂಗ್ ಅಲ್ವ ನಮ್ಮ ಡಿಫೆನ್ಸ್ ಸೆಲ್ಸ್ ಇಟ್ ವಿಲ್ ಬಿ ಕಿಲ್ ಅವರ್ ಬಾಡಿ ಸೆಲ್ಸ್ ಓನ್ಲಿ ಅದಲ್ವಾ ಆಟೋ ಇಮ್ಯೂನ್ ಡಿಸಾರ್ಡರ್ಸ್ ಅಂತ ಕರೀತಾರೆ ಆಟೋ ಮೀನ್ಸ್ ವಾಟ್ ಸೆಲ್ಫ್ ನಮ್ಮ ಇಮ್ಯುನಿಟಿ ಸೆಲ್ಸ್ ದೇ ಆರ್ ಜನರಲಿ ದೇ ವಿಲ್ ಆಕ್ಟ್ ಅಗೇನ್ ಇಸ್ ದ ಫಾರಿನ್ ಬಾಡೀಸ್ ಬಟ್ ಇಲ್ಲಿ ಆಪೋಸಿಟ್ ನಮ್ಮ ಇಮ್ಯೂನ್ ಸೆಲ್ಸ್ ಇಟ್ ವಿಲ್ ಬಿ ವರ್ಕ್ಡ್ ಅಗೇನೆಸ್ಟ್ ಅವರ್ ಬಾಡಿ ಸೆಲ್ಸ್ ಓಕೆ ಸೊ ಹಶಿಮೋಟೋ ಡಿಸೀಸ್ ಅಂದರೆ ಮೇನ್ಲಿ ಆ್ಯಂಟಿಬಾಡೀಸ್ ಆಫ್ ಅವರ್ ಇಮ್ಯೂನ್ ಸಿಸ್ಟಮ್ ಆ್ಯಂಟಿಬಾಡೀಸ್ ಆಫ್ ಅವರ್ ಇಮ್ಯೂನ್ ಸಿಸ್ಟಮ್ ಡಿಸ್ಟ್ರಾಯ್ ಥೈರಾಯ್ಡ್ ಗ್ಲ್ಯಾಂಡ್ ಥೈರಾಯ್ಡ್ ಗ್ಲ್ಯಾಂಡ್ ಡಿಸ್ಟ್ರಾಯ್ ಮಾಡುತ್ತೆ ದಟ್ ಈಸ್ ಕಾಲ್ ಹಶಿಮೋಟೋ ಡಿಸೀಸ್ ಅಂತ ಕೇಳ್ತೀರಾ ಓಕೆನಾ ಇದು ಜಪಾನ್ನಲ್ಲಿದೆ ನಾವು ಈಸಿಯಾಗಿ ಫೈಂಡ್ ಔಟ್ ಮಾಡೋದು ಹಶಿಮೋಟೋ ಓಕೆ ಕುರಾಸಾವಾ ಕವಾಸಾಕಿ ಕಾಶೋಮೋಶೋ ಓಕೆ ಲೈಕ್ ದಿಸ್ ಒನ್ ಓಕೆ ಸೊ ಲೈಕ್ ದಟ್ ಒನ್ ಜಪನೀ ಲ್ಯಾಂಗ್ವೇಜ್ ಆರ್ ಜಪನೀ ಪೀಪಲ್ ನೇಮ್ ಹಂಗೆ ಇರುತ್ತೆ ಸೊ ಅದು ಹಶಿಮೋಟೋ ಡಿಸೀಸ್ ಅಲ್ವಾ ಸೊ ದಟ್ ಈಸ್ ಇದರ ಹೈಪೋಥೈರಾಯ್ಡಿಸಮ್ನಲ್ಲಿ ಹಶಿಮೋಟೋ ಡಿಸೀಸ್ ಆಲ್ಸೋ ಬೇಕೆಂದರೆ ಬರ್ಕೋರಿ ಈ ಮೂರು ಡಿಸೀಸ್ ಮಾತ್ರ ಕಂಪಲ್ಸರಿ ನೆನ್ಪಿಟ್ಕೊಳ್ಳೋ ಕ್ರೆಟಿನಿಸಮ್ ಮಿಕ್ಸಿಡಿಮಾ ಪ್ಲಸ್ ಸಿಂಪಲ್ ಗಾಯ್ಡ್ ಹೈಪರ್ ಥೈರಾಯ್ಡಿಸಮ್ನಲ್ಲಿ ಮಾತ್ರ ಯು ಹ್ಯಾವ್ ಟು ಕಂಪ್ಲೀಟ್ ರಿಮೆಂಬರ್ ಫಾರ್ ದಟ್ ಒನ್ ವಿಚ್ ಒನ್ ಆ ಗ್ರೇವ್ಸ್ ಡಿಸೀಸ್ ಆ್ಯಂಡ್ ಪ್ಲಮ್ಮರ್ಸ್ ಡಿಸೀಸ್ ಅಂತ ಕರಿತೀರ ಈ ಪ್ಲಮ್ಮರ್ ಡಿಸೀಸ್ ಸಿಂಪ್ಟಮ್ಸ್ ಇಟ್ ಈಸ್ ಸಿಮಿಲರ್ ಟು ಹೈ ಎಕ್ಸಾಪ್ಥಾಲ್ಮಿಕ್ ಗಾಯ್ಟರೇ ಓಕೆ ಓಕೆ ಇದು ಸ್ಟೂಡೆಂಟ್ಸ್ ಓಕೆನಾ ಕಂಪ್ಲೀಟ್ ಐಡಿಯಾ ಅವರ ಕಂಪ್ಲೀಟ್ ಇನ್ಫಾರ್ಮೇಷನ್ ಐ ಗಿವೆನ್ ಅಬೌಟ್ ಥೈರಾಯ್ಡ್ ಗ್ಲ್ಯಾಂಡ್ ಈಗ ನೆಕ್ಸ್ಟ್ ಆಫ್ಟರ್ ದ ಥೈರಾಯ್ಡ್ ಗ್ಲ್ಯಾಂಡ್ ವಿ ಕ್ಯಾನ್ ಗೋ ಫಾರ್ ನೆಕ್ಸ್ಟ್ ಗ್ಲ್ಯಾಂಡ್ ಇನ್ ಅವರ್ ಬಾಡಿ ಏನದು ಪ್ಯಾರಾಥೈರಾಯ್ಡ್ ಗ್ಲ್ಯಾಂಡ್ ನೆಕ್ಸ್ಟ್ ಈ ಪ್ಯಾರಾಥೈರಾಯ್ಡ್ ಗ್ಲ್ಯಾಂಡ್ನಿ ಓಕೆ ಸೊ ವೇರ್ ಡಸ್ ಪ್ಯಾರಾಥೈರಾಯ್ಡ್ ಗ್ಲ್ಯಾಂಡ್ ಈಸ್ ಪ್ರೆಸೆಂಟ್ ಹೌ ಮೆನಿ ಪೇರ್ಸ್ ಆರ್ ಪ್ರೆಸೆಂಟ್ ಪ್ಯಾರಾಥೈರಾಯ್ಡ್ ಗ್ಲ್ಯಾಂಡ್ ಟೂ ಪೇರ್ಸ್ ಸ್ಮಾಲ್ ಸೈಜ್ ಇರುತ್ತೆ ಇಟ್ ಈಸ್ ಪ್ರೆಸೆಂಟ್ ಬಿಹೈಂಡ್ ಆಫ್ ವಿಚ್ ಗ್ಲ್ಯಾಂಡ್ ಆಫ್ ಥೈರಾಯ್ಡ್ ಗ್ಲ್ಯಾಂಡ್ ಬಿಹೈಂಡ್ ಆಫ್ ಥೈರಾಯ್ಡ್ ಗ್ಲ್ಯಾಂಡ್ ಆಲ್ರೆಡಿ ಸೆಟ್ ಇಸಿರ ದಿಸ್ ಈಸ್ ಅಬೌಟ್ ದ ಥೈರಾಯ್ಡ್ ಗ್ಲ್ಯಾಂಡ್ ಓಕೆ ಸೊ ದಿಸ್ ಈಸ್ ದ ಥೈರಾಯ್ಡ್ ಗ್ಲ್ಯಾಂಡ್ ಆಲ್ರೆಡಿ ಸೆಟ್ ಓಕೆ ಆ್ಯಂಡ್ ಬ್ಯಾಕ್ ಸೈಡ್ ಆಫ್ ದಿ ಥೈರಾಯ್ಡ್ ಗ್ಲ್ಯಾಂಡ್ ಸೇಮ್ ಐ ಆಮ್ ಡ್ರಾಯಿಂಗ್ ದ ಡಯಾಗ್ರಾಮ್ ಓಕೆ ಸೊ ದಿ ಅಬೌಟ್ ದ ಬ್ಯಾಕ್ ಸೈಡ್ ಈ ಬ್ಯಾಕ್ ಸೈಡ್ನಲ್ಲಿ ಆರ್ ಯು ಅಬ್ಸರ್ವಿಂಗ್ ದಟ್ ಯು ಹಿಯರ್ ಸೊ ಮೇನ್ಲಿ ಟೂ ಪೇಜ್ಸ್
two pairs of small sized glands are there, that is called parathyroid glands. This parathyroid gland function in the, it secretes which hormone? Peptide. Very good. A peptide hormone. It secretes peptide hormone, but our peptide hormone, the specific name is there. Yes, parathyroid hormone. Parathyroid hormone. It is also called PTH. Or parathyroid hormone is also called parathormone. Parathormone, here do same. Parathyroid gland and parathormone, here do same. That is. Now, parathyroid hormone function, we have to discuss the functions of parathyroid gland, functions of PTH. Okay? First. Very good. Okay? No? Yes. Increase the calcium level. Increase the calcium level in blood. Increase the calcium level in the blood. Adike. ఈ హార్మోన్ ఏనంత హెసరా హైపర్ క్యాల్సిమిక్ హార్మోన్ అంత కరిత హైపర్ క్యాల్సిమిక్ హార్మోన్ అంత కరిత సో ఈ హైపర్ క్యాల్సిమిక్ హార్మోన్ నోడ్రా పిటిహెచ్ ఈజ్ అ హైపర్ క్యాల్సిమిక్ హార్మోన్ టిసిటి ఈజ్ అ విచ్ హార్మోన్ హైపో క్యాల్సిమిక్ హార్మోన్ నోడి ఒబ్బరు డిక్రీజ్ మాడతారు ఇనొబ్బరు ఇంక్రీజ్ మాడతాయి సో ఫైనల్లీ దే విల్ మెయింటైన్ ద బ్యాలెన్స్ ఆఫ్ ది క్యాల్షియం ఇన్ ద బ్లడ్ Maintain the calcium, okay? Plus, if the low calcium is present, what will be happened? Parathyroid gland presents, okay? No? Already they said, you know? Yes. Suppose if the low calcium is there, low calcium idre, what their causes? They causes that one, resorption. Resorption of bones. Andre means, what is meant by resorption? Demineralization. Demineralization of bones. Andre, I already said which one is a good source of the calcium? Bones. Bones in the neck, they can remove that from the calcium. Their function is hypercalcemic. And then the calcium level increase modbeku. Correct? The calcium level. But now matra we are not eating properly calcium. Calcium toganta illa. But avaga ee hormone level en madutte andre they can remove the calcium from our bones only adike it leads to bone density it causes that one loss of bone mass loss agakke ee hormone mainly karana agutte okay students plus it is also helpful for absorption of calcium ra absorption of calcium from which one digestive tract nodra ishtu kashtapadutto hypercalcemic condition maintain maadbekandre either they can remove the calcium from the bones or either helpful for absorption of calcium from digestive tract or reabsorption of calcium from renal tubule in the reabsorption of calcium so final their function is increasing the calcium level aa calcium level increase maadbekandre nodi yenin kelsa maadutha nodi Are the clarity students? Okay. So these are, okay, it is called hypercalcemic hormone. Anta karitra. Hypercalcemic hormone. Clear? Come on. Which vitamin is called calciferol? Anta karitvi? Which vitamin is called calciferol? Vitamin D. Correct? Vitamin D ne calciferol. Anta karitra. E calciferol. You already know calciferol, vitamin D, we can get it from? సన్ రేస్ ఓకేనా సో మార్నింగ్ సన్ రేస్ అందరి సన్ రేస్ ఇంత డైరెక్ట్ అని బరల్ ఫస్ట్ ఆఫ్ ఆల్ ఇఫ్ అవర్ బాడీ ఈజ్ ఎక్స్పోజ్ టు ద సన్ రేస్ ఆ సన్ రేస్గా నమ్మ బాడీ కెన్ సింథసైజ్ ద విటమిన్ డీరా అర్థాయితా ఆ సన్ రేస్గా విటమిన్ డి స్టిమ్యులేషన్ ఇంక్రీస్ ఆగుతే బట్ డైరెక్ట్లీ వి ఆర్ నాట్ గెట్ అల్లింద డైరెక్ట్ అని విటమిన్ డి అని బరాలా నమగే విటమిన్ డిని నమ్మ బాడీ సింథసిస్ మాడుకుండా ఈ పాయింట్ నేను పెట్టుకోలేదు ఆ విటమిన్ డిని నా ఏనంత కరితరా క్యాల్సిఫెరాల్ అంత కరితివి క్యాల్సిఫెరాల్ సో ఈ క్యాల్సిఫెరాల్ని ఓకేనా దే కెన్ కన్వర్ట్ ఇన్ టు హార్మోన్గా కన్వర్ట్ మాడుతారు ఐదు పారాథార్మోన్ దే కెన్ కన్వర్టింగ్ ద క్యాల్సిఫెరాల్ ఇన్ టు ఓకే హార్మోన్ ఈ హార్మోన్ ఈజ్ వెరీ హెల్ప్ఫుల్ ఫర్ అబ్జార్ప్షన్ ఆఫ్ ది క్యాల్షియం ఫ్రమ్ డైజెస్టివ్ ట్రాక్ట్ ఇట్ ఈస్ ఆల్సో రీఅబ్జార్ప్షన్ ఆఫ్ ది క్యాల్షియం ఫ్రమ్ రినల్ ట్యూబ్యూల్ క్లియరా స్టూడెంట్స్ ఇదిరా మెయిన్లీ క్యాల్షియం అంత తక్షణం పారాథైరాయిడ్ హార్మోనే నింపుకోలి
ಈ ಪ್ಯಾರಥೈರಾಯ್ಡ್ ಗ್ಲ್ಯಾಂಡ್ಸ್ ಹೆಂಗಿರುತ್ತೆ ಅಂದರೆ ಬ್ಯಾಕ್ ಸೈಡ್ ಆಫ್ ದಿ ಥೈರಾಯ್ಡ್ ಗ್ಲ್ಯಾಂಡ್ ಟೂ ಪೇರ್ಸ್ ಆರ್ ಕಾಮನ್ಲಿ ಪ್ರೆಸೆಂಟ್ ಆ್ಯಂಡ್ ವಾಟ್ ಈಸ್ ಅ ಫಂಕ್ಷನ್ ಮೀನ್ಸ್ ಹೈಪರ್ ಕ್ಯಾಲ್ಸಿಮಿಕ್ ಗೊತ್ತ ಕ್ಲಾರಿಟಿ ಸ್ಟೂಡೆಂಟ್ಸ್ ಬಟ್ ಇದರಲ್ಲಿ ಆಲ್ಸೋ ಓಕೆ ಸೊ ಫೈನಲಿ ಹೌ ಮೆನಿ ಹಾರ್ಮೋನ್ಸ್ ಆರ್ ಮೇಂಟೈನಿಂಗ್ ದ ಕ್ಯಾಲ್ಸಿಯಂ ಲೆವರ್ ದಟ್ ಈಸ್ ಕಾಲ್ ಓಕೆ TCT ಫುಲ್ ಫಾರ್ಮ್ ಏನಪ್ಪ ಥೈರೋಕ್ಯಾಲ್ಸಿಟೋನಿನ್ ಅಂತ ಜಸ್ಟ್ ಬಿಫೋರ್ ಥೈರಾಯ್ಡ್ ಗ್ಲ್ಯಾಂಡ್ನಲ್ಲಿ ಹೇಳ್ಕೊಟ್ಟಿದ್ರು ಈ ಥೈರೋಕ್ಯಾಲ್ಸಿಟೋನಿನ್ ಸಿಕ್ರೀಟೆಡ್ ಬೈ ಹೂಮ್ ಪ್ಯಾರಾಫೊಲಿಕ್ಯುಲಾರ್ ಸೆಲ್ಸ್ ಆರ್ ಸಿಕ್ರೀಟ್ TCT ಪ್ಲಸ್ PTH ಹಾರ್ಮೋನ್ PTH ಅಂದರೆ ಆಲ್ರೆಡಿ ಸೈಡ್ ಇನೋ ದಟ್ ಈಸ್ ಕಾಲ್ ಪ್ಯಾರಾಥೈರಾಯ್ಡ್ ಹಾರ್ಮೋನ್ ಬೋತ್ ಆರ್ ಕಂಪ್ಲೀಟ್ಲಿ ಓಕೆ ಎಸ್ ಬೋತ್ ಆರ್ ಕಾಮನ್ಲಿ ರೆಗ್ಯುಲೇಟ್ ವಿಚ್ ಮೆಟಬಾಲಿಸಮ್ ನಾ ಕ್ಯಾಲ್ಶಿಯಂ ಮೆಟಬಾಲಿಸಮ್ನೇ ದೇ ಕ್ಯಾನ್ ಮೇಂಟೈನ್ ಮಾಡುತ್ತೆ ಕ್ಯಾಲ್ಶಿಯಂ ಬ್ಯಾಲೆನ್ಸ್ ದೇ ಕ್ಯಾನ್ ಮೇಂಟೈನ್ ಮಾಡುತ್ತೆ ದಟ್ ಈಸ್ ಕಾಲ್ TCT ಅಂಡ್ PTH ಬೋತ್ ಆರ್ ಕಾಲ್ ಹ್ಯಾವಿಂಗ್ ದ ಸೇಮ್ ಫಂಕ್ಷನ್ ಆರ್ ಆಂಟಗೈನಿಸ್ಟ್ ವಿತ್ ಈಚ್ ಅದರ ಆಂಟಗೈನಿಸ್ಟ್ ವಿತ್ ಈಚ್ ಅದರ ಬಿಕಾಸ್ ಒನ್ ಆಫ್ ದಿ ಹಾರ್ಮೋನ್ ಡಿಕ್ರೀಸಿಂಗ್ ದ ಕ್ಯಾಲ್ಶಿಯಂ ಇನ್ನೊಬ್ಬರೇನೋ ಇನ್ಕ್ರೀಸಿಂಗ್ ದ ಕ್ಯಾಲ್ಶಿಯಂ ಅದಕ್ಕೆ ಬೋತ್ ಆರ್ ಆಂಟಗೈನಿಸ್ಟ್ ಈಚ್ ಅದರ ಕ್ವಶನ್ಗೆ ಕೇಳ್ತಾರಪ್ಪ ದ ಫಾಲೋಯಿಂಗ್ ಹಾರ್ಮೋನ್ಸ್ ಫಂಕ್ಷನ್ ಆಂಟಗೈನಿಸ್ಟ್ ವಿತ್ ಈಚ್ ಅದರ್ ಫೈಂಡ್ ಔಟ್ ಅಂತ ಕೇಳ್ತಾರಪ್ಪ ಅವಾಗ ಈಕೆ ಈ TCT PTH ಇದ್ರೆ ಎಸ್ ಯು ಕ್ಯಾನ್ ಕಂಪ್ಲೀಟ್ಲಿ ಐಡೆಂಟಿಫೈಡ್ ದಟ್ ಒನ್ ಓನ್ಲಿ ಗೌರ್ತ ಕ್ಲಾರಿಟಿ ಸ್ಟೂಡೆಂಟ್ಸ್ ಈಗ ಇದರಲ್ಲಿ ಆಲ್ಸೋ ಡಿಸಾರ್ಡರ್ಸ್ ಬಗ್ಗೆ ಏನು ಕೊಟ್ಟಿಲ್ಲರ ಬಟ್ ಟೆಕ್ಸ್ಟ್ ಬುಕ್ನಲ್ಲಿ ಬಟ್ ಐ ಕ್ಯಾನ್ ಗಿವ್ ದಟ್ ಒನ್ ವಾಟ್ ಆರ್ ದ ಡಿಸಾರ್ಡರ್ಸ್ ಆಫ್ ಪ್ಯಾರಾಥೈರಾಯ್ಡ್ ಗ್ಲ್ಯಾಂಡ್ ಸರ್ ಫಸ್ಟ್ ಆಫ್ ಆಲ್ ಹೈಪೋಸಿಕ್ರೀಷನ್ ಆಫ್ ಪಿ ಟಿ ಎಚ್ ಕಾಸಸ್ ಕಮಾನ್ ವಾಟ್ ಇಟ್ ಕಾಸಸ್ ದಟ್ ಈಸ್ ಕಾಲ್ ಟೆಟಾನಿ ಅಂತ ಕರೀತಾರ ನೆನಪಿದಾರ ಟೆಟಾನಿ ಎಸ್ ಟೆಟಾನಿ ಮೀನಿಂಗ್ ಎಸ್ ಓಕೆನಾ ಹ್ಞೂ ಎಸ್ ಯಾಕೆಂದರೆ ಹೈಪೋಸಿಕ್ರೀಷನ್ ಅಂದರೆ PTH ಹಾರ್ಮೋನ್ ಲೆವೆಲ್ ಡಿಕ್ರೀಸ್ ಆಯ್ತು ಅಂದರೆ ಕ್ಯಾಲ್ಶಿಯಂ ಲೆವೆಲ್ ಆಲ್ಸೋ ಡಿಕ್ರೀಸ್ ಸೊ ಲೋ ಕ್ಯಾಲ್ಶಿಯಂ ಏನಾಗುತ್ತಾರ ಲೋ ಕ್ಯಾಲ್ಶಿಯಂ ಇನ್ ಬಾಡಿ ಫ್ಲೂಯಿಡ್ಸ್ ಅಂತ ಆರ್ ಬ್ಲಡ್ ಅಂತ ಹೇಳ್ಬೋದಾ ಬಾಡಿ ಫ್ಲೂಯಿಡ್ಸ್ ಅಂದರೆ ನಥಿಂಗ್ ಬಟ್ ಏನರ ಬ್ಲಡ್ ಲೋ ಕ್ಯಾಲ್ಶಿಯಂ ಇನ್ ದ ಬ್ಲಡ್ ಕಾಸಸ್ ವಿಚ್ ಒನ್ ರ್ಯಾಪಿಡ್ ಕಾಂಟ್ರಾಕ್ಷನ್ ಆಫ್ ಮಸಲ್ಸ್ ದಟ್ ಈಸ್ ವಾಟ್ ವಿ ಕ್ಯಾನ್ ಕಾಲ್ ಸ್ಪ್ಯಾಸಮ್ ಅಂತ ಹೇಳ್ಬೋದು ಅದೇನೇ ಏನಂತ ಕರಿತೀರ ಎಸ್ ಆ ಸ್ಪ್ಯಾಸಮ್ನ ಏನಂತ ಕರಿತೀವಿ ಟೆಟಾನಿ ಅಂತ ಕರಿತೀವಿ ಕರೆಕ್ಟಾ ಲೋಕೋಮೋಷನಲ್ ಮೂಮೆಂಟ್ನಲ್ಲಿ ವಿ ಡಿಸ್ಕಸ್ ಟೆಟಾನಿ ಬಗ್ಗೆ ಡಿಸ್ಕಸ್ ಮಾಡಿದ್ವಿ ಕರೆಕ್ಟಾ ಲೋ ಬ್ಲಡ್ ಕ್ಯಾಲ್ಶಿಯಂ ಆರ್ ಲೋ ಕ್ಯಾಲ್ಶಿಯಂ ಇನ್ ದ ಬ್ಲಡ್ ಬಾಡಿ ಫ್ಲೂಯಿಡ್ಸ್ ಅಂತ ಕರಿತಾರೆ ಪ್ಲಸ್ ಲೋ ಬ್ಲಡ್ ಕ್ಯಾಲ್ಶಿಯಂ ಅಂತಲೂ ಕೊಡ್ತಾರ ಬಾಡಿ ಫ್ಲೂಯಿಡ್ಸು ಬ್ಲಡ್ಡು ಎರಡು ಸೇಮೇ ಅದು ತಿಳ್ಕೊಳ್ಳಿ ಈ ಥರ ಇಟ್ ಇಸ್ ಕಾಸಸ್ ದಟ್ ಒನ್ ರ್ಯಾಪಿಡ್ ಕಾಂಟ್ರಾಕ್ಷನ್ ಆಫ್ ದಿ ಮಸಲ್ ದಟ್ ಈಸ್ ಕಾಲ್ ದ ಮ್ಯಾಸ್ ವಿಚ್ ಒನ್ ಸ್ಪ್ಯಾಸಮ್ ಅಂತ ಕರಿತೀವಿ ಆ ಸ್ಪ್ಯಾಸಮ್ನೇ ನಾವು ಏನಂತ ಕರಿತೀವಿ ಟೆಟಾನ್ ಸೊ ಟೆಟಾನಿ ಈಸ್ ಮೈನ್ಲಿ ಅಕ್ಕರ್ಸ್ ಬಿಕಾಸ್ ಆಫ್ ಹೈಪೋಸಿಕ್ರೀಷನ್ ಈಗ ಸಮ್ಟೈಮ್ಸ್ ಹೈಪರ್ಸಿಕ್ರೀಷನ್ ಆಫ್ PTH ಇದು ಡೇಂಜರ ಸಪೋಸ್ PTH ಹಾರ್ಮೋನ್ಸ್ ಓವರ್ ಸಿಕ್ರೀಟ್ ಆಯ್ತಂದ್ರೆ ಕಮಾಂಡ ದೇ ಕ್ಯಾನ್ ಕಾಸ್ ದಟ್ ಒನ್ ಮೋರ್ ರಿಸಾರ್ಪ್ಷನ್ ಆಫ್ ದಿ ಬೋನ್ಸ್ ಕರೆಕ್ಟಾ ಕ್ಯಾಲ್ಶಿಯಂ ಅಂದರೆ ಈ ಹಾರ್ಮೋನ್ ಲೆವೆಲ್ ಇನ್ಕ್ರೀಸ್ ಆಯ್ತಂದ್ರೆ ದೇ ಕ್ಯಾನ್ ಕಂಪ್ಲೀಟ್ಲಿ ದೇ ವಾಂಟ್ ಟು ಇನ್ಕ್ರೀಸ್ ದ ಕ್ಯಾಲ್ಶಿಯಂ ಲೆವೆಲ್ ಅರ್ಥ ಬಟ್ ಇನ್ ದಟ್ ಟೈಮ್ ಇಫ್ ದೇ ವಾಂಟ್ ಟು ಇನ್ಕ್ರೀಸ್ ದ ಕ್ಯಾಲ್ಶಿಯಂ ಲೆವೆಲ್ ಮೀನ್ಸ್ ವಾಟ್ ದೇ ಆರ್ ಡಿಕ್ರೀಸಿಂಗ್ ದಟ್ ಒನ್ ದ ಬೋನ್ ಡೆನ್ಸಿಟಿ ಕರೆಕ್ಟಾ ಬೋನ್ ಮಾಸ್ನ ಡಿಕ್ರೀಸ್ ಮಾಡುತ್ತೆ ಯಾರ ಬೋನ್ ಮಾಸ್ ಡಿಕ್ರೀಸ್ ಮಾಡಿತ್ತಂದ್ರೆ ಕಮಾನ್ ವಾಟ್ ಈಸ್ ದ ಸಿಂಪ್ಟಮ್ಸ್ ದೇ ಕ್ಯಾನ್ ಫೇಸ್ ವೆರಿ ಗುಡ್ ಎಸ್ ಹೈಪರ್ಸಿಕ್ರೀಷನ್ ಈಸ್ ಕಾಸಸ್ ವಿಚ್ ಒನ್ ಮೇನ್ಲಿ ಕಿಡ್ನಿ ಸ್ಟೋನ್ಸ್ ಫಾರ್ಮೇಷನ್ ಆಗಕ್ಕೂ ಚಾನ್ಸ್ ಇದೆ ಆಸ್ಟಿಯೋಪೋರೋಸಿಸ್ ನೆನಪಿದ್ದೀರಾ ಆಸ್ಟಿಯೋಪೋರೋಸಿಸ್ ಆ್ಯಂಡ್ ಆಸ್ಟಿಯೋಮಲೇಸಿಯಾ ಆಲ್ಸೋ ಎಲ್ಲ ಬೋನ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬರುತ್ತಾರ PTH ಹಾರ್ಮೋನ್ ಇನ್ಕ್ರೀಸ್ ಆಯಿತು ಅಂದರೆ ಅದಕ್ಕೆ ಇದನ್ನೂ ಡೇಂಜರ್ ಹೈಪರ್ಸಿಕ್ರೀಷನ್ ಆಲ್ಸೋ ಡೇಂಜರ್ಸ್ ಟು ಅವರ್ ಬಾಡಿ ಹೈಪರ್ಸಿಕ್ರೀಷನ್ ಈಸ್ ಆಲ್ಸೋ ಕಾಸಸ್ ಯಾಕೆಂದರೆ ಕ್ಯಾಲ್ಶಿಯಂ ಲೆವೆಲ್ ತುಂಬ ಆಯಿತು ಅಂದರೆ ಇಮಿಡಿಯೇಟ್ಲಿರ ಅದೇ ಕ್ಯಾಲ್ಶಿಯಂ ಲೆವೆಲ್ ಆಲ್ಸೋ ಇನ್ಕ್ರೀಸಸ್ ಇನ್ ದ ಕಿಡ್ನೀಸ್ ಯಾರ ಕಿಡ್ನೀಸ್ನಲ್ಲಿ ಕಿಡ್ನಿ ಸ್ಟೋನ್ಸ್ ಫಾರ್ಮೇಷನ್ ಆಗಕ್ಕೆ ಮೇನ್ ಚಾನ್ಸ್ ಏನು ಕ್ಯಾಲ್ಶಿಯಂ ಆಕ್ಸಲೇಟ್ಸ್ ಆ್ಯಂಡ್ ಕ್ಯಾಲ್ಶಿಯಂ ಫಾಸ್ಫೇಟ್ಸ್ ಅಲ್ವಾ ಕ್ಯಾಲ್ಶಿಯಂ ಫಾಸ್ಫೇಟ್ಸ್ ಆ್ಯಂಡ್ ಕ್ಯಾಲ್ಶಿಯಂ ಆಕ್ಸಲೇಟ್ನ ನಾಟ್ ಕ್ಯಾಲ್ಶಿಯಂ ಕಾರ್ಬೋನೇಟ್ಸ್ ಕ್ಯಾಲ್ಶಿಯಂ ಕಾರ್ಬೋನೇಟ್ ಡಸ್ ನಾಟ್ ಫಾರ್ಮ್ ದ ಕ್ರಿಸ್ಟಲ್ಸ್ ವಿಚ್ ಒನ್ ಈಸ್ ಫಾರ್ಮ್ಡ್ ಕ್ಯಾಲ್ಶಿಯಂ ಫಾಸ್ಫೇಟ್ ಕ್ಯಾಲ್ಶಿಯಂ ಆಕ್ಸಲೇಟ್ಸ್ ಇವೆಲ್ಲ ಒಂದಕ್ಕೊಂದು ಬೈಂಡ್ ಆಗಿ ದೇ ವಿಲ್ ಫಾರ್ಮ್ ದಟ್ ಒನ್ ದ ಇನ್ಸಾಲಬಲ್ ಮಾಸ್ ಆಫ್ ಕ್ರಿಸ್ಟಲ್ಸ್ ಆ ಇನ್ಸಾಲಬಲ್ ಮಾಸ್ ಆಫ್ ದಿ ಕ್ರಿಸ್ಟಲ್ಸ್ ಏನಂತ ಕರಿತಾರ ಕಿಡ್ನಿ ಸ್ಟೋನ್ಸ್ ಬಯಾಲಜಿಕಲ್ ನೇಮ್ ರಿನಲ್ ಕ್ಯಾಲ್ಕುಲೈ ಅಂತ ಕರಿತೀವಿ ರಿನಲ್ ಕ್ಯಾಲ್ಕುಲೈ ಅಂತ ಕರಿತೀರ
ಈ ರಿನಲ್ ಕ್ಯಾಲ್ಕುಲೈ ಅಂದರೆ ಓವರ್ ಸಿಕ್ರೀಷನ್ ಆಫ್ ಪಿ ಟಿ ಎಚ್ ಆಲ್ಸೋ ಒನ್ ಆಫ್ ದಿ ರೀಸನ್, ಓವರ್ ಸಿಕ್ರೀಷನ್ ಆಫ್ ದಿ ಪಿ ಟಿ ಎಚ್ ಆಲ್ಸೋ ಒನ್ ಆಫ್ ದಿ ಸಿಕ್ರೀಷನ್ ಫಾರ್ ಕಿಡ್ನಿ ಸ್ಟೋನ್. ಈಗ ಆಸ್ಟಿಯೋಪೋರೋಸಿಸ್ ರಾ, ಇಟ್ ಈಸ್ ಅ ಏಜ್ ರಿಲೇಟೆಡ್ ಡಿಸಾರ್ಡರ್, ಕರೆಕ್ಟಾ? ಏಜ್ ರಿಲೇಟೆಡ್ ಡಿಸಾರ್ಡರ್ಸ್ ಈಸ್ ಕಾಮನ್ಲಿ ಪ್ರೆಸೆಂಟ್ ಇನ್ ವುಮೆನ್ ಆಫ್ಟರ್ ಮೆನೋಪಾಸ್, ಕರೆಕ್ಟ್? ಆಫ್ಟರ್ ಮೆನೋಪಾಸ್ ಇಟ್ ಈಸ್ ಕಾಮನ್ಲಿ ಹ್ಯಾಪನ್ ಅಂತ ಹೇಳಿದೆ. ಯಾಕೆಂದ್ರೆ ಮೆನೋಪಾಸ್ ಆಮೇಲೆ ಯಾವ ಹಾರ್ಮೋನ್ ಲೆವೆಲ್, ಈಸ್ಟ್ರೋಜನ್ ಹಾರ್ಮೋನ್ ಲೆವೆಲ್ ಡಿಕ್ರೀಸ್ ಆಗುತ್ತಾರ. ಈಸ್ಟ್ರೋಜನ್ ಹಾರ್ಮೋನ್ ಲೆವೆಲ್ ಯಾವಾಗ ಡಿಕ್ರೀಸ್ ಆಗುತ್ತೋ ಅವಾಗ ಈ ಪ್ಯಾರಥೈರಾಯ್ಡ್ ಗ್ಲಾಂಡೆ ಅವರಿಗೆ ಶಾಪ ಥರ ಆಗುತ್ತೆ. ಸೊ ಮೀನ್ಸ್ ವಾಟ್, ಓಕೆನಾ? ಈ ಪ್ಯಾರಥೈರಾಯ್ಡ್ ಗ್ಲಾಂಡೆ ಈಸ್, ಓಕೆನಾ, ದೇ ರಿಮೂವ್ ದ ಕ್ಯಾಲ್ಶಿಯಂ ಫ್ರಮ್ ದ ಬೋನ್ಸ್. ದಿಸ್ ಇಸ್ ಕಾಲ್ ರಿಸಾರ್ಪ್ಷನ್ ಆಫ್ ದಿ ಬೋನ್ಸ್ ಅಂತ ಕರಿತಾರೆ. ಆರ್ ಇಟ್ ಈಸ್ ಆಲ್ಸೋ ಕಾಲ್ ಡಿಮಿನರಲೈಸೇಷನ್. ಡಿ ಅಂದ್ರಿಂದ ಓಕೆ ರಿಮೂವ್ಸ್ ಮಿನರಲ್ಸ್, ದೇ ಕ್ಯಾನ್ ರಿಮೂವ್ ದ ಮಿನರಲ್ಸ್ ಫ್ರಮ್ ದ ಬೋನ್ಸ್. ದಟ್ಸ್ ವೈ ದ ಬೋನ್ ಮಾಸ್, ದ ಡಿಕ್ರೀಸ್ ದ ಬೋನ್ ಮಾಸ್, ಬೋನ್ ಮಾಸ್ ಡಿಕ್ರೀಸ್ ಆಗುತ್ತಾರ. ಸೊ ಬೋನ್ ಮಾಸ್ ಡಿಕ್ರೀಸ್ ಆಯಿತಂದರೆ ಇಟ್ ಕಾಸಸ್ ಈಸಿ ಫ್ರ್ಯಾಕ್ಚರಿಂಗ್ ಆಫ್ ದಿ ಬೋನ್ಸ್. ಸ್ವಲ್ಪ ಬಿದ್ದಿದ್ದಂದ್ರೆ ಏನು, ದೆ ಕ್ಯಾನ್ ಕಾಸ್ ದಟ್ ಒನ್ ದ ಫ್ರ್ಯಾಕ್ಚರ್. ದಿಸ್ ಇಸ್ ವಾಟ್ ವಿ ಕ್ಯಾನ್ ಕಾಲ್ ಆಸ್ಟಿಯೋಪೋರೋಸಿಸ್. ಸೇಮ್ ಆಸ್ಟಿಯೋ ಮಲೇಸಿಯಾ ಆಲ್ಸೋ ಸೇಮ್ ಟೈಪ್ ಆಫ್ ಡಿಸೀಸೆ, ಬಟ್ ಇಟ್ಸ್ ಮೇನ್ಲಿ ವಿ ಕ್ಯಾನ್ ಅಬ್ಸರ್ವ್ ಇನ್ ದ ಮೇಲ್ಸ್. ಮೇಲ್ಸ್ನಲ್ಲಿ ಆಸ್ಟಿಯೋ ಮಲೇಸಿಯಾ ಅಂತ ಕರಿತೀವಿ. ಸೊ ಓಕೆ, ಆಸ್ಟಿಯೋ ಮಲೇಸಿಯಾ. ಬಟ್ ಮೆನೋಪಾಸ್ ಆಮೇಲೆ ಬಂದೆ ಅಂದರೆ ಆಸ್ಟಿಯೋಪೋರೋಸಿಸ್ ಅಂತ ಕರಿತೀರ. ಓಕೆ, ಸೊ ಆಸ್ಟಿಯೋ ಮಲೇಸಿಯಾ ಆಲ್ಸೋ ಒನ್ ಟೈಪ್ ಆಫ್ ಡಿಕ್ರೀಸಿಂಗ್ ದ ಬೋನ್ ಡೆನ್ಸಿಟಿ, ಡಿಕ್ರೀಸಿಂಗ್ ದ ಬೋನ್ ಡೆನ್ಸಿಟಿ ಬೋತ್ ಇನ್ ಮೇಲ್ಸ್ ಆ್ಯಂಡ್ ಈವನ್ ಫೀಮೇಲ್ಸ್ ಆಲ್ಸೋ. ದಟ್ ಈಸ್ ಕಾಲ್ ಆಸ್ಟಿಯೋ ಮಲೇಸಿಯಾ. ಇದಕ್ಕೆ ರೀಸನ್ ಏನಂದರೆ, ಎಸ್, ಬಿಕಾಸ್ ಆಫ್ ದಿ ಹೈಪರ್ ಸಿಕ್ರೀಷನ್ ಆಫ್ ದಿ ವಿಚ್ ಹಾರ್ಮೋನ್ ರಾ, ಪ್ಯಾರಾಥೈರಾಯ್ಡ್ ಹಾರ್ಮೋನ್. ದಿಸ್ ಇಸ್ ಓವರ್. ಸೊ ಟುಡೇ ಕ್ಲಾಸ್ ಓನ್ಲಿ ತ್ರೀ ಹಾರ್ಮೋನ್, ತ್ರೀ ಗ್ಲಾಂಡ್ಸ್ ವಿ ಆರ್ ಡಿಸ್ಕಸ್ಡ್. ಏನಾ ತ್ರೀ? ಪೀನಿಯಲ್ ಗ್ಲಾಂಡ್, ಥೈರಾಯ್ಡ್ ಆ್ಯಂಡ್ ಪ್ಯಾರಾಥೈರಾಯ್ಡ್. ಓಕೆರಾ? ಸೊ ಸ್ಟಾಪ್.